ಹಾಯ್ ಹಲೋ ನಮಸ್ಕಾರ ನಿಮ್ಮ ಪ್ರೀತಿಯ ಫೌಂಡೇಶನ್ ಸಂತೋಷ್ ಲಾಡ್ ಫೌಂಡೇಶನ್ನ ನಿಮ್ಮ ಅಚ್ಚುಮೆಚ್ಚಿನ ಶಿಕ್ಷಕರಾದ ನಾನು ಮಹಾಂತೇಶ್. ಸುಮಾರು ದಿನಗಳ ನಂತರ ಗ್ಯಾಪ್ ಆಗಿತ್ತು. ಆ ದಿನಗಳನ್ನು ತುಂಬಲಿಕ್ಕೆ ಮತ್ತೆ ನಿಮ್ಮ ಪ್ರೀತಿಯನ್ನು ನಾನು ಪಡೀಲಿಕ್ಕೆ ಇವತ್ತಿನ ತರಗತಿಯಲ್ಲಿ ನಾವು ವೇದಗಳ ಕಾಲದ ಬಗ್ಗೆ ಸಾಕಷ್ಟು ವಿಷಯಗಳ ಬಗ್ಗೆ ಚರ್ಚೆಯನ್ನು ಕೂಡ ಮಾಡಿದ್ವಿ. ಇನ್ನು ಎಷ್ಟೋ ವಿಷಯ ಉಳಿದಿದೆ, ಆ ವಿಷಯವನ್ನು ಇವತ್ತು ಹೊತ್ತು ತರ್ತಾ ಇದ್ದೇನೆ. ವೇದಗಳು ಅಂತ ಬಂದಾಗ ನಾವು ಪೂರ್ವ ವೇದಗಳ ಕಾಲ ಮತ್ತು ಉತ್ತರ ವೇದಗಳ ಕಾಲ ಅಂತ ತಿಳ್ಕೊಂಡು ವಿಭಾಗವನ್ನು ಮಾಡಿ ಅಧ್ಯಯನ ಮಾಡ್ತಾ ಇದ್ವಿ. ಅದರಲ್ಲಿ ಋಗ್ವೇದ ಕಾಲದ ಸಾಮಾಜಿಕ ಜೀವನ, ರಾಜಕೀಯ ಜೀವನ, ಆರ್ಥಿಕವಾಗಿರ್ತಕ್ಕಂಥದ್ದು, ಧಾರ್ಮಿಕವಾಗಿರ್ತಕ್ಕಂಥ ಜೀವನ, ಹಾಗೆ ಸಾಕಷ್ಟು ವಿಷಯಗಳ ಬಗ್ಗೆ ತಿಳಿದಿದ್ದೀವಿ. ಜೊತೆಗೆ ಉತ್ತರ ವೇದಗಳ ಕಾಲದಲ್ಲಿ ಯಜುರ್ವೇದ, ಸಾಮವೇದ, ಅಥರ್ವ ವೇದಗಳ ಬಗ್ಗೆಯೂ ಕೂಡ ನಾವು ತಿಳಿದಿದ್ವಿ. ಸೊ ಅದರಲ್ಲಿ ಪ್ರಮುಖವಾಗಿ ನಾವು ಈಗಾಗಲೇ ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿರ್ತಕ್ಕಂಥ ಅಂಶಗಳನ್ನು ಕೂಡ ಚರ್ಚೆ ಮಾಡಿದ್ವಿ. ಸೊ ಇವತ್ತಿನ ದಿನ ಆ ವೇದಗಳ ಕಾಲದ ಕೆಲವಷ್ಟು ವಿಷಯಗಳೊಂದಿಗೆ ಬಹಳ ಮಹತ್ವಪೂರ್ಣವಾಗಿರ್ತಕ್ಕಂತಹ ಕೆಲವಷ್ಟು ಅಂಶಗಳನ್ನು ನೋಡ್ತಾ ಹೋದರೆ ಇಲ್ಲಿ ಉತ್ತರ ವೇದಗಳ ಕಾಲದ ಧಾರ್ಮಿಕ ಜೀವನವನ್ನು ನೋಡಬೇಕು ಅಂದರೆ ಸ್ವಲ್ಪ ಹಿಂದೆ ಹೋಗ್ತಾ ಇದ್ದೀನಿ. ಈ ಹಿಂದೆ ನಾವು ಅಂದ್ರೆ ಈ ಉತ್ತರ ವೇದಗಳ ಕಾಲದ ಹಿಂದೆ ಪೂರ್ವ ವೇದಗಳ ಕಾಲದಲ್ಲಿ ಇಂದ್ರನನ್ನು ಅತ್ಯಂತ ಪೂಜ್ಯನೀಯ ಭಾವದಿಂದ ಪೂಜಿಸ್ತಿದ್ರು, ಅದರಲ್ಲಿ ಈತ ಪ್ರಮುಖ ದೇವರು ಅಂತ ನೋಡಿದ್ದೀವಿ. ಸೊ ಇಲ್ಲಿ ಹಾಗಲ್ಲ, ಇಂದ್ರ ತನ್ನ ಸ್ಥಾನವನ್ನು ಕಳೆದುಕೊಂಡ. ಅಲ್ಲಿ ಇಂದ್ರನ ಜೊತೆಗೆ ಅಗ್ನಿ ನೋಡ್ರಿ, ಮಾನವ ಮತ್ತು ದೇವರ ನಡುವಿನ ಕೊಂಡಿಯಾಗಿ ಕಾರ್ಯ ಮಾಡಿದ್ದ ಅಗ್ನಿ ಇಲ್ಲವೇ ಇಲ್ಲ. ಇಲ್ಲಿ ಇಂದ್ರನನ್ನ ಪುರಂದರ ಅಂದಿದ್ರು, ಕೋಟೆ ನಾಶಕ ಅಂದಿದ್ರು, ವಜ್ರಾಯುಧ ಅಂದಿದ್ರು. ಆ ಇಂದ್ರ ಇಲ್ಲಿ ಏನಾಗ್ಯನಂದ್ರೆ ತನ್ನ ಸ್ಥಾನವನ್ನು ಕಳೆದುಕೊಂಡಿದ್ದಾನೆ. ಸೊ ಉತ್ತರ ವೇದಗಳ ಕಾಲದಲ್ಲಿ ಇಂದ್ರನು ತನ್ನ ಸ್ಥಾನವನ್ನು ಕಳೆದುಕೊಂಡ. ಹಾಗಾದರೆ ಇಂದ್ರನ ಬದಲಾಗಿ ಪೂಜ್ಯನೀಯ ಭಾವವನ್ನು ಪ್ರಮುಖ ದೇವರಾಗಿ ಯಾರು ಬಂದರು ಅಥವಾ ಯಾರು ಪಡೆದರು ಅಂತಂದರೆ ಆತನನ್ನು ಪ್ರಜಾಪತಿ ಅಥವಾ ಶಿವ ಅಥವಾ ಮಹಾದೇವ ಹೀಗೆ ಕರಿತೀವಿ. ಉತ್ತರ ವೇದಗಳ ಕಾಲದಲ್ಲಿ ಪ್ರಜಾಪತಿಯನ್ನು ಪೂಜಿಸಲಿಕ್ಕೆ ಶುರು ಮಾಡಿದರು, ಅಂದರೆ ಶಿವನನ್ನು ಆರಾಧಿಸಲಿಕ್ಕತ್ರು, ಅಂದರೆ ಮಹಾದೇವನನ್ನು ಪೂಜ್ಯನೀಯ ಭಾವದಿಂದ ಕಾಣಲಿಕ್ಕೆ ಶುರು ಮಾಡಿದರು. ಅದು ಉತ್ತರ ವೇದಗಳ ಕಾಲದಲ್ಲಿಯ ಧಾರ್ಮಿಕ ಜೀವನದ ವೆರಿ ಇಂಪಾರ್ಟೆಂಟ್ ಪಾಯಿಂಟ್, ಎಕ್ಸಾಮಿಗೆ ಬಂದಿದೆ ಸಾಕಷ್ಟು ಸಾರಿ. ಹಾಗೆ ಇಲ್ಲಿ ಕೊಟ್ಟಿದ್ದೀನಿ, ಅಲ್ಲಿ ಅಗ್ನಿ ಅಂತ ಹೇಳಿದ್ದೆ, ಸೊ ವರುಣ ಅಂತ ಹೇಳಿದ್ದೆ. ಅವ್ರು ಇಲ್ಲಿ ಒಟ್ಟು 33 ದೇವರುಗಳನ್ನು ಪೂಜಿಸ್ತಿದ್ರು ಇಲ್ಲಿಯೇ ಜನ. ನೋಡ್ರಿ ಕಲ್ಪನೆಗಳು ಹೇಗಿವೆ. ಆ ಜನ ಅರ್ಥೈಸ್ಕೊಂಡಿದ್ರು, ತಿಳ್ಕೊಂಡಿದ್ರು ಏನು ಅಂದ್ರೆ ಸೃಷ್ಟಿಯಲ್ಲಿ ಆಕಾಶದಲ್ಲಿ ಹಾಗೆ 11 ಜನ ದೇವತೆಗಳು ಎಲ್ಲಿ ಅಂದ್ರೆ ಸ್ವರ್ಗದಲ್ಲಿ. ತಿಳಿದಿದ್ದು ಉತ್ತರ ವೇದಗಳ ಕಾಲದಲ್ಲಿಯ ಧಾರ್ಮಿಕ ಜೀವನಕ್ಕೆ ಸಂಬಂಧಪಟ್ಟಂತಹ ಈ ಅಂಶ. ಜನರು ಅಲ್ಲಿ ಆ ಕಾಲದ ಜನರು ಸುಮಾರು 33 ದೇವತೆಗಳನ್ನು ಪೂಜಿಸ್ತಿದ್ರು, ಪ್ರಮುಖವಾಗಿ ಪ್ರಜಾಪತಿ, ಪ್ರಮುಖವಾಗಿ ಅಂದರೆ ಶಿವ ಅಥವಾ ಮಹಾದೇವ, ಮೂರು ಒಂದೇ. ಓಕೆ, ಎಸ್, ಇಲ್ಲಿ ನೋಡ್ರಿ ಸೃಷ್ಟಿಯಲ್ಲಿ 11 ಜನ ದೇವತೆಗಳು ತಿಳಿದಿರ್ತಕ್ಕಂಥದ್ದು, ಆಕಾಶದೊಳಗ 11 ಜನ ದೇವತೆಗಳು, ಹಾಗೆ ಸ್ವರ್ಗದಲ್ಲಿಯೂ ಕೂಡ 11 ಜನ ದೇವತೆಗಳು ಇರುವರೆಂದು ತಿಳಿದಿದ್ದರು. ಉತ್ತರ ವೇದಗಳ ಕಾಲದ ಧಾರ್ಮಿಕ ಜೀವನದಲ್ಲಿ ಈ ಅಂಶ ವೆರಿ ಇಂಪಾರ್ಟೆಂಟ್. ಸೊ ಜಸ್ಟ್ ಮುಂದೋಗೋಣ. ಹಾಗೆ ನಾವು ಕೊನೆಯಲ್ಲಿ ಮತ್ತೊಂದು ಸಾರಿ ಅವನು ನೋಡೋಣ, ರಿಪೀಟ್ ನೋಡೋಣ. ನಾವೇನೀಗ ವೇದಗಳಂತ ಅಧ್ಯಯನ ಮಾಡ್ಲಿಕ್ಕತ್ತೀವಲ್ಲ, ಆ ವೇದಗಳಿಗೆ ಉಪವೇದಗಳಂತ ಅದಾವು. ಅವು ಎಷ್ಟು ಅಂತ ಕೇಳಿದ್ರಿ? 4. ಎಲ್ಲ ಎಕ್ಸಾಮಿಗೆ ಬಂದ್ರಿ ಇವು. ಅಲ್ಲಿ ಕೊಟ್ಟದ
ಆಯುರ್ವೇದ, ಶಿಲ್ಪವೇದ, ಗಂಧರ್ವ ವೇದ, ಧನುರ್ವೇದ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಿಮಗೆ ನೆನಪಿರಲಿ, ಇತಿಹಾಸದ ಅಧ್ಯಯನ ಅಂತ ಬಂದಾಗ ಸಾಹಿತ್ಯಕ ಮೂಲಾಧಾರಗಳಂತ ಒಂದು ಅಂಶವನ್ನು ನೋಡಿದ್ವಲ್ಲ. ಎಸ್, ಆ ಸಾಹಿತ್ಯಕ ಮೂಲಾಧಾರಗಳಲ್ಲಿ ಪ್ರಮುಖವಾಗಿರ್ತಕ್ಕಂತಹ ವಿಷಯವನ್ನು ನಾವು ಅಧ್ಯಯನ ಮಾಡಲಿಕ್ಕಿದ್ದೇವೆ. ಸೊ ಲಿಖಿತ ರೂಪದಲ್ಲಿರ್ತಕ್ಕಂತಹ ಸಾಹಿತ್ಯವೇ ಇದು. ಸೊ ಹೀಗಾಗಿ ನಾವು ಈ ಉಪವೇದಗಳಲ್ಲಿ ಅಧ್ಯಯನ ಮಾಡತಕ್ಕಂತಹ ಈ ನಾಲ್ಕು ವಿಭಾಗಗಳು ಒಂದೊಂದು ಅಂಶವನ್ನು ನೀಡ್ತವೆ. ಹೇಗೆ? ಆಯುರ್ವೇದ ಏನನ್ನು ತಿಳಿಸ್ತದೆ? ಎಸ್, ಔಷಧ. ಪ್ರಸ್ತುತ ಇವತ್ತಿಗೂ ಕೂಡ ವೈದ್ಯಕೀಯ ಶಾಸ್ತ್ರದೊಳಗೆ ಎಷ್ಟೇ ನಾವು ಮುಂದುವರೆದು ಬಂದ್ರೂ ಕೂಡ ಮತ್ತೆ ಪ್ರಸ್ತುತ ಈಗಿನ ಮಾನವ ಆಯುರ್ವೇದ ಸಸ್ಯಗಳಿಗೆ ಅಥವಾ ಆಯುರ್ವೇದ ಔಷಧಿಗಳಿಗೆ ತನ್ನನ್ನು ತಾನು ಹೊಂದಿಸಿಕೊಳ್ಳಿಕ್ಕೆ ಪ್ರಯತ್ನ ಪಡ್ತಿದ್ದಾನೆ ಮಿತ್ರರೇ. ಸೊ ನಾವು ನೀವೆಲ್ಲ ಕಂಡರಿಯದ ಒಂದು ವಿಷಯ ಇಲ್ಲಿ ಅದ. ಹಾಗೆ ಶಿಲ್ಪವೇದ ಹೇಳೋದೇ ಬೇಡ. ನನ್ನ ಭಾರತ ದೇಶ ಅಖಂಡ ಭೂಮಂಡಲಕ್ಕೆ ತಂದೆ ಆಗಿರ್ತಕ್ಕಂತಹ ಒಂದು ಶಿಲ್ಪಕಲೆಯನ್ನು ಕೊಟ್ಟಿರ್ತಕ್ಕಂತಹ ನಾಡು ನನ್ನದು. ಅದರೊಳಗೆ ಇಲ್ಲಿ ನೋಡ್ರಿ, ಶಿಲ್ಪ ಹೇಳ್ತದೆ ಕಲೆ ಮತ್ತು ವಾಸ್ತುಶಿಲ್ಪ. ಮನೆ ಕಟ್ಟಬೇಕಾದ್ರೆ ವಾಸ್ತು ಕೇಳ್ತೀವಿ ನಾವು. ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ವೇದಗಳ ಕಾಲದಲ್ಲಿ ಇವೆಲ್ಲ ಬಂದ್ಬಿಟ್ಟವು. ಸೊ ಒನ್ಸ್ ಅಗೇನ್, ಆಯುರ್ವೇದ ಏನನ್ನು ಹೇಳ್ತದೆ ಅಂತಂದರೆ ಔಷಧಿಗಳ ಬಗ್ಗೆ, ಹಾಗೆ ಶಿಲ್ಪವೇದ ಏನನ್ನು ಹೇಳ್ತದೆ ಅಂದರೆ ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ, ಹಾಗೆ ಗಂಧರ್ವ ವೇದ ಈಗಿನ ಹುಡುಗರಿಗೆ ಬೇಕ ಹೇಳ್ತದೆ. ಗಂಧರ್ವ ವೇದ ಪ್ರೇಮದ ಬಗ್ಗೆ ಹೇಳ್ತದೆ, ವಿವಾಹದ ಬಗ್ಗೆ ಹೇಳ್ತದೆ. ಸೊ ಈ ವೇದಗಳ ಕಾಲದೊಳಗೆ ವಿವಾಹದ ಬಗ್ಗೆ ಅಧ್ಯಯನ ಮಾಡ್ತೀವಿ. ಸುಮಾರು 8 ವಿಧದ ವಿವಾಹಗಳನ್ನು ನಾವು ನೋಡ್ತೀವಿ ಇಲ್ಲಿ. ಸೊ ನೋಡೋಣಂತ, ಅವು ಕೂಡ ಬರ್ತವೆ. ಸೊ ನೆನಪಿರಲಿ, ಗಂಧರ್ವ ವೇದ ಏನನ್ನು ಹೇಳ್ತದೆ? ಪ್ರೇಮದ ಬಗ್ಗೆ ಮತ್ತು ವಿವಾಹದ ಬಗ್ಗೆ ತಿಳಿಸ್ತದೆ. ಎಸ್, ಹಾಗೆ ಮುಂದೆ ಧನುರ್ವೇದ. ಎಸ್, ಹೇಳೋದೇ ಬೇಡ, ಅರ್ಥೈಸ್ಕೊಂಡು ಬಿಟ್ಟಿರ್ತೀರ. ಯುದ್ಧ ಕಲೆಗಳ ಬಗ್ಗೆ, ಯುದ್ಧ ಕಲೆಗಳ ಬಗ್ಗೆ ನೋಡ್ರಿ. ಉಪವೇದಗಳು, ನಾವೇನು ವೇದಗಳು ಅಂತ ಹೇಳ್ತೀವಲ್ಲ, ಅದರಲ್ಲಿರ್ತಕ್ಕಂತಹ ಈ ನಾಲ್ಕು ಉಪವೇದಗಳು ಒಂದೊಂದು ವಿಷಯ ವಸ್ತುವನ್ನು ಇಟ್ಕೊಂಡು ಅವುಗಳ ಬಗ್ಗೆ ಅಧ್ಯಯನಕ್ಕೆ ಯೋಗ್ಯವಾಗಿರ್ತಕ್ಕಂತಹ ಸಾಹಿತ್ಯವನ್ನು ಕೊಟ್ಟಿದೆ. ಒನ್ಸ್ ಅಗೈನ್, ಒಂದನೇದ್ದು ಆಯುರ್ವೇದ, ಎರಡನೇದ್ದು ಶಿಲ್ಪವೇದ, ಮೂರು ಗಂಧರ್ವ ವೇದ, ನಾಲ್ಕು ಧನುರ್ವೇದ. ಆಯುರ್ವೇದ ಹೇಳ್ತದೆ ಔಷಧಿಗಳ ಬಗ್ಗೆ, ಶಿಲ್ಪವೇದ ಹೇಳ್ತದೆ ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ, ಈ ಗಂಧರ್ವ ವೇದ ಹೇಳ್ತದೆ ಪ್ರೇಮ ಮತ್ತು ವಿವಾಹದ ಬಗ್ಗೆ, ಹಾಗೆ ಧನುರ್ವೇದ ಹೇಳ್ತದೆ ಯುದ್ಧ ಕಲೆಯ ಬಗ್ಗೆ ತಿಳಿಸ್ತದೆ ಮಿತ್ರರೇ. ಇವೆಲ್ಲವೂ ಎಕ್ಸಾಮಿಗೆ ಬರುವಂಥವೆ. ಈಗಾಗಲೇ ಹಿಂದಿನ ಹಳೆ ಪ್ರಶ್ನೆ ಪತ್ರಿಕೆಯನ್ನು ತೆಗೆದು ನೋಡ್ರಿ, ಅಲ್ಲೇ ಪ್ರಶ್ನೆಗಳು ಸಿಕ್ಕೇ ಸಿಗ್ತವೆ. ಕೊನೆಯಲ್ಲಿ ನಾನು ಕೂಡ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತೀನಿ, ಅದರ ಬಗ್ಗೆ ಚಿಂತೆ ಬೇಡ. ಎಸ್, ಇನ್ನು ವೇದಗಳು ಉಪವೇದಗಳು ಆಯ್ತು, ಅವುಗಳಿಗೆ ಅಂಗಗಳಿವೆ, ಅವುಗಳನ್ನೇ ವೇದಾಂಗಗಳು ಅಂತ ಕರಿತೀವಿ. ಸೊ ಇಲ್ಲಿ ಒಂದನೇದ್ದು ಭಾಳ ಕ್ಲೀನಾಗಿ ನೋಡ್ರಿ, ಶಿಕ್ಷಾ, ನಿರುತ್ತ, ಕಲ್ಪ, ಛಂದಸ್ಸು, ವ್ಯಾಕರಣ, ಜ್ಯೋತಿಷ್ಯ. ಅರ್ಥೈಸ್ಕೋಬೋದಲ್ಲ, ಶಿಕ್ಷಾ ಹಿಂಗ ಅಂದ್ರ ಧ್ವನಿಶಾಸ್ತ್ರ, ಹಿಂಗ ಅಂದ್ರ ಧ್ವನಿಶಾಸ್ತ್ರದ ಬಗ್ಗೆ ಅಧ್ಯಯನ ಮಾಡುವುದು, ಧ್ವನಿಗಳ ಬಗ್ಗೆ ಅಧ್ಯಯನ ಮಾಡುವುದು. ಗೊತ್ತದೆ ನಮಗೆ ಕಾಡು ಜನರ ಧ್ವನಿ, ಅವರು ಕೂಗ್ತಿರ್ತಾರೋ ಅದಕ್ಕೆ ವಾಪಸ್ ರೆಸ್ಪಾನ್ಸ್ ಬರ್ತಿರ್ತದೆ, ಯಾವುದೋ ಒಂದು ಪಕ್ಷಿ ಕೂಗ್ತದೆ ಅದಕ್ಕೆ ವಾಪಸ್ ರೆಸ್ಪಾನ್ಸ್ ಬರ್ತಿದೆ. ಅಲ್ಲಿ ಲಿಖಿತ ರೂಪ ಇರಲಿಲ್ಲ, ಇಲ್ಲಿ ಇದೇ ಧ್ವನಿಶಾಸ್ತ್ರದ ಬಗ್ಗೆ ಅಧ್ಯಯನವನ್ನು ಮಾಡ್ತಕ್ಕಂತಹ ಒಂದು ಅಂಶ ಕೂಡ ಸಿಕ್ಕಿದೆ. ಸೊ ಅದು ವೇದಾಂಗಗಳ ಮೊದಲನೆಯದ್ದು ಶಿಕ್ಷಾ ಅಂತೇಳಿ ಅದು ಏನನ್ನು ತಿಳಿಸ್ತದೆ ಅಂದರೆ ಧ್ವನಿಶಾಸ್ತ್ರದ ಬಗ್ಗೆ ಹೇಳ್ತದೆ. ಎಸ್, ಎರಡನೇದಕ್ಕೆ ಬರೋಣ, ನಿರುತ್ತ. ಇಲ್ಲೇನು ಧ್ವನಿಶಾಸ್ತ್ರ ಬಂದದಲ್ಲ ಅದಕ್ಕಿದು ಸಹಕರಿಸ್ತಕ್ಕಂಥದ್ದು. ಶಬ್ದಗಳ ಉತ್ಪತ್ತಿಯ ಬಗ್ಗೆ ಹೇಗಿದೆ? ಶಬ್ದಗಳ ಉತ್ಪತ್ತಿಯ ಬಗ್ಗೆ, ಉತ್ತತ್ಯಲ್ಲ, ಶಬ್ದಗಳ ಉತ್ಪತ್ತಿ ಗೊತ್ತಾಗ್ತದೆ. ನಾವು ಕನ್ನಡ ವ್ಯಾಕರಣವನ್ನು ಅಧ್ಯಯನ ಮಾಡಬೇಕಾದ್ರೆ ಕಂಠ, ತಾಲು, ತಲವ್ಯ, ದಂತ, ದಂತೋಷ್ಟ್ಯ ಹೀಗೆಲ್ಲ ನಾವೇನು ನೋಡ್ತೀವಲ್ಲ, ಶಬ್ದಗಳ ಉತ್ಪತ್ತಿ ಎಲ್ಲಿಂದ ಆಗ್ತದೆ ಅಂತ ತಿಳ್ಕೊಂಡು ಇವಾಗ ನಾ ಶಬ್ದ ಉತ್ಪತ್ತಿ ಮಾಡಾಕ್ತೀನಿ, ಸೌಂಡ್ ಜಾಸ್ತಿ ಮಾಡಾಕ್ತೀನಿ, ಹೊಟ್ಟೆಗಿಂದ ಬರತ್ತೋ, ಗಂಟಲ್ದಾಗಿಂದ ಬರತ್ತೋ, ನಮ್ಮ ನಾಲ್ಗಿ, ಹಲ್ಲು, ಏನೇನು ತಮ್ಮ ಕಾರ್ಯಗಳನ್ನು ಮಾಡಲಿಕ್ಕೆ, ಈ ರೀತಿಯಾಗಿರ್ತಕ್ಕಂಥ ಕೆಲವಷ್ಟು ಅಂಶಗಳನ್ನು
ಈ ನಿರುತ್ತ ತಿಳಿಸಿಕೊಡ್ತದೆ. ಇನ್ನು ಕಲ್ಪ, ಎಸ್, ಇದನ್ನು ಸಂಸ್ಕಾರ ಶಾಸ್ತ್ರ ಅಂತ ಕರೀತಾರೆ. ಏನಂತ್ರಿ ಇದು ಸಂಸ್ಕಾರಗಳ ಬಗ್ಗೆ ಬರ್ತದೆ. ಸುಮಾರು 16 ಸಂಸ್ಕಾರಗಳನ್ನು ನೋಡ್ತೀವಿ. ಅವನ್ನ ಎಕ್ಸಾಮಿಗೆ ಕೇಳಲ್ಲ, ಎಲ್ಲೂ ಅದರ ತಲೆನೂ ಕೇಳಿಸ್ಕೋಬೇಡ್ರಿ. ಸೊ ಒನ್ಸ್ ಅಗೇನ್ ಕಲ್ಪ ಹೇಳ್ತದೆ ಸಂಸ್ಕಾರ ಶಾಸ್ತ್ರ ಅಂತ. ಸಂಸ್ಕಾರ ಬೇಕು ಒಬ್ಬ ಮನುಷ್ಯನಿಗೆ. ಹಿರಿಯರೊಂದಿಗೆ ನಾವು ಯಾವ ರೀತಿ ವರ್ತಿಸಬೇಕು, ನಮ್ಮ ಗುರುಗಳೊಂದಿಗೆ ಯಾವ ರೀತಿ ವರ್ತಿಸಬೇಕು, ತಂದೆ ತಾಯಿಗಳಿಗೆ ನಾವು ಯಾವ ರೀತಿ ವರ್ತಿಸಬೇಕು, ಇವೆಲ್ಲಗಳನ್ನು ನಾವು ತಿಳ್ಕೊಳ್ಬಹುದು ಸಂಸ್ಕಾರ ಅಂದ್ರ. ಎಸ್, ಇನ್ನೊಂದು ಛಂದಸ್ಸು, ಮಹತ್ವದ ಅಂಶವೇ ಛಂದಸ್ಸು. ಎಕ್ಸಾಮಿಗೆ ಬಂದದೆ ಏನು ಛಂದಸ್ಸು? ಛಂದಸ್ಸು ಹೇಳ್ತದೆ ವೇದಾಂಗಗಳಲ್ಲಿ ಈ ಛಂದಸ್ಸು ಅಳತೆ ಮತ್ತು ಅಲಂಕಾರ ಬೇಕಲ್ಲ, ಎಲ್ಲರಿಗೂ ಬೇಕಲ್ಲ ಅಲಂಕಾರ. ಎಸ್, ಅದೆಲ್ಲಿದೆ ಅಂತಂದ್ರೆ ವೇದಾಂಗಗಳಲ್ಲಿಯ ಛಂದಸ್ಸು ಅಂತಕ್ಕಂಥ ಒಂದು ಅಂಶದಲ್ಲಿ ಅದು ಹೇಳುತ್ತದೆ ಅಳತೆಗಳ ಬಗ್ಗೆ, ಅಲಂಕಾರದ ಬಗ್ಗೆ ತಿಳಿಸಿಕೊಡುತ್ತದೆ. ಓಕೆ, ನೆಕ್ಸ್ಟ್ ವ್ಯಾಕರಣ ಅಂಶ ಬೇಕು. ವ್ಯವಸ್ಥಿತವಾದ ಅಧ್ಯಯನ, ಎಂಥ ಅಧ್ಯಯನ ರೀ? ವ್ಯವಸ್ಥಿತವಾದ ಅಧ್ಯಯನದ ಬಗ್ಗೆ ವ್ಯಾಕರಣವು ತಿಳಿಸಿಕೊಡುತ್ತದೆ. ವ್ಯವಸ್ಥಿತವಾದ ಅಧ್ಯಯನ ಅಂತಂದರೆ ನಾನು ಅದೇನು ಜಾಸ್ತಿ ಹೇಳೋದು ಬೇಕಾಗಿಲ್ಲ, ನೀವು ಅದೇ ಕಾರ್ಯವನ್ನು ಮಾಡ್ತಿರ್ತೀರಿ ಮಿತ್ರರೇ. ಎಸ್, ಇನ್ನು ಜ್ಯೋತಿಷ್ಯ, ನಾನು ದೊಡ್ಡ ಜ್ಯೋತಿಷಿ, ಭವಿಷ್ಯತ್ತಿನ ಬಗ್ಗೆ ತಿಳಿಸಿಕೊಡ್ತದೆ. ಮತ್ತು ಯಾರು ಬಂದು ಜ್ಯೋತಿಷ್ಯ ಕೇಳಿರಿ ಹಾಗೆ ಹೇಳಿದೆ. ಸೊ ಮಿತ್ರರೇ, ಒನ್ಸ್ ಅಗೇನ್ ಹೇಳ್ತಾ ಇದ್ದೀನಿ, ವೇದಾಂಗಗಳು ಎಷ್ಟು? 6 ವೇದಾಂಗಗಳು, ಪ್ರಮುಖವಾಗಿ ಶಿಕ್ಷಾ, ನಿರುತ್ತ, ಕಲ್ಪ, ಛಂದಸ್ಸು, ವ್ಯಾಕರಣ, ಜ್ಯೋತಿಷ್ಯ. ಎಸ್, ಶಿಕ್ಷಾ ಏನು ಹೇಳ್ತದೆ? ಧ್ವನಿಶಾಸ್ತ್ರದ ಬಗ್ಗೆ. ನಿರುತ್ತ ಏನು ಹೇಳ್ತದೆ? ಶಬ್ದಗಳ ಉತ್ಪತ್ತಿಯ ಬಗ್ಗೆ. ಕಲ್ಪ ಏನು ಹೇಳ್ತದೆ? ಸಂಸ್ಕಾರದ ಬಗ್ಗೆ. ಛಂದಸ್ ಏನು ಹೇಳ್ತದೆ? ಅಳತೆ ಮತ್ತು ಅಲಂಕಾರದ ಬಗ್ಗೆ. ವ್ಯಾಕರಣ ಏನು ಹೇಳ್ತದೆ? ವ್ಯವಸ್ಥಿತವಾದ ಅಧ್ಯಯನದ ಬಗ್ಗೆ ತಿಳಿಸಿಕೊಡ್ತದೆ. ಜ್ಯೋತಿಷ್ಯ ಹೇಳ್ತದೆ ಭವಿಷ್ಯತ್ತಿನ ಬಗ್ಗೆ ತಿಳಿಸಿಕೊಡ್ತದೆ. ಹೀಗೆ ಈ ವೇದಾಂಗಗಳಲ್ಲಿಯ ಕೆಲವಷ್ಟು ವಿಷಯಗಳ ನಂತರ ಮುಂದೆ ಹೋಗೋಣ. ಎಸ್, ದರ್ಶನಗಳು, ವೆರಿ ಇಂಪಾರ್ಟೆಂಟ್. ದರ್ಶನಗಳು ಏನಿದೆ? ನ್ಯಾಯದರ್ಶನ, ಯೋಗ, ಸಾಂಖ್ಯ, ವೈಶೇಷಿಕ, ಪೂರ್ವಮೀಮಾಂಸೆ, ಉತ್ತರ ಮೀಮಾಂಸೆ, ಒಟ್ಟು ಎಷ್ಟಾದವು ರೀ? 6 ದರ್ಶನಗಳಾದವು. ಹಾಗಾದರೆ ಆ 6 ದರ್ಶನಗಳಲ್ಲಿ ಈ ನ್ಯಾಯದರ್ಶನವನ್ನು ಹೇಳಿದವರು, ತಿಳಿಸಿದವರು ಯಾರು ಅಂದರೆ, ಎಸ್, ಗೊತ್ತಿರ್ತದೆ, ಗೌತಮ. ಇನ್ನು ಎರಡನೇದ್ದು ಯೋಗ, ಪತಂಜಲಿ. ಯೋಗ, ಪತಂಜಲಿ, ಸಾಂಖ್ಯ ನೋಡ್ರಿ, ಹೇಗದ ಸಂಖ್ಯೆ, ಗಣಿತೀಯ ಕ್ರಿಯೆ. ಎಸ್, ಒನ್ಸ್ ಅಗೇನ್, ನ್ಯಾಯ ಗೌತಮ, ಯೋಗ ಪತಂಜಲಿ, ಸಾಂಖ್ಯ ಕಪಿಲ. ಇವ್ರು ಯಾರು? ಇವರು ಮುನಿಗಳು ರೀ. ಇವರು ಆವಾಗಿನ ಕಾಲದ ಮುನಿಗಳು. ಇವರು ಆವಾಗಿನ ಕಾಲದ ಮುನಿಗಳು. ಅವರು ಅವ್ರನ್ನ ಫ್ರೆಂಡ್ ಮಾಡ್ಕೋಬೇಕೀಗ ನೀವು. ಯಾಕೆ? ಜೇಬಣ್ಯಾಗ ನಮ್ಗೆ ಅಂಕ ಇರಬೇಕು. ಆ ಜೇಬಣಿ ಅಂಕ ತೆಗೆದು ನಮ್ಮ ಒಂದು ರಿಸಲ್ಟ್ ಪಟ್ಟಿಗೆ ತೊಗೊಂಡು ಬಂದಾಗ ನಮ್ಗೆ ಜಾಬ್ ಸಿಗ್ತದೆ. ಅದಕ್ಕೆ ಇವ್ರನ್ನ ಫ್ರೆಂಡ್ ಮಾಡ್ಕೋಬೇಕು. ತಪಸ್ಸಿಗೆ ಕೂಡಬೇಡ್ರಿ, ಆದ್ರೆ ಓದು ಎಂಬ ತಪಸ್ಸಿಗೆ ಕೂಡ್ರಿ ಬೇಕಿದ್ರ. ಎಸ್, ಒನ್ಸ್ ಅಗೇನ್, ವೈಶೇಷಿಕ, ಕನಾದರಿ, ಕನಾದ ಗೊತ್ತದೆ, ಅಣು ಸಿದ್ಧಾಂತ ಅಥವಾ ಅಣುಗಳ ಸಿದ್ಧಾಂತ ಅಂತ ಏನು ಹೇಳ್ತೀವಲ್ಲ, ಅದರ ಬಗ್ಗೆ ತಿಳಿಸಿಕೊಟ್ಟವರು ವೈಶೇಷಿಕ. ಯಾರೀ? ಕನಾದರು. ವೈಶೇಷಿಕ ಅಂದ್ರ ಅಣುಗಳ ಬಗ್ಗೆ. ಎಸ್, ಇನ್ನು ಪೂರ್ವ ಮೀಮಾಂಸೆ, ಜೈಮಿನಿಯ ಏನ್ರಿ ಪೂರ್ವ ಮೀಮಾಂಸೆ? ಓಕೆ, ಜೈಮಿನಿಯ. ಇದು ಹೇಳುತ್ತದೆ ಪೂರ್ವ ಮೀಮಾಂಸೆ ಕರ್ಮ ಸಿದ್ಧಾಂತದ ಬಗ್ಗೆ ತಿಳಿಸಿಕೊಡ್ತದೆ. ವೆರಿ ಇಂಪಾರ್ಟೆಂಟ್. ಪೂರ್ವ ಮೀಮಾಂಸೆ ಏನನ್ನ ಹೇಳ್ತದೆ ಅಂದ್ರೆ, ಕರ್ಮ ಸಿದ್ಧಾಂತ ಮಾಡಿದ್ದುನ್ನೋ ಮಹಾರಾಯ. ಗಾದೆ ಇರ್ಬೋದು, ಆಡು ಭಾಷೆಯಲ್ಲಿ ಇರ್ಬೋದು, ಕರೆ
ನಾವೇನು ಕರ್ಮಗಳನ್ನು ಮಾಡ್ತೀವಿ, ನಾವೇನು ಕ್ರಿಯೆಗಳನ್ನು ಮಾಡ್ತೀವಿ, ನಾವೇನು ಕಾರ್ಯಗಳನ್ನು ಮಾಡ್ತೀವಿ ಅದನ್ನು ನಾವು ಅನುಭವಿಸ್ತೀವಿ. ಅದನ್ನು ಹೇಳ್ಕೊಡ್ತಕ್ಕಂಥದ್ದು ಯಾವುದು ಅಂತಂದರೆ ಪೂರ್ವ ಮೀಮಾಂಸೆ. ಎಸ್, ಇನ್ನೊಂದು ಉತ್ತರ ಮೀಮಾಂಸೆ ಬಾದರಾಯನ. ಬಾದರಾಯನ ಎಸ್, ಈ ಬಾದರಾಯನ ಉತ್ತರ ಮೀಮಾಂಸೆ ಏನನ್ನು ಹೇಳ್ತದೆ ಅಂದರೆ ದೈವತ್ವದ ಬಗ್ಗೆ ತಿಳಿಸ್ಕೊಡ್ತದ. ಯಾವುದರ ಬಗ್ಗೆ? ಯಾವುದರ ಬಗ್ಗೆ? ದೈವತ್ವ. ಎಸ್, ಒನ್ಸ್ ಅಗೇನ್ ಹೇಳಿಕತ್ತಿದ್ದೀನಿ, ನ್ಯಾಯ ಗೌತಮ, ಎಸ್ ಯೋಗ ಪತಂಜಲಿ, ಸಾಂಖ್ಯ ಕಪಿಲ, ವೈಶೇಷಿಕ ಕನಾದರು. ಸೊ ಹೀಗೆ ಪೂರ್ವ ಮೀಮಾಂಸೆ ಜೈಮಿನಿಯ ತಿಳ್ಕೊಂಡು ಅದು ಕರ್ಮ ಸಿದ್ಧಾಂತದ ಬಗ್ಗೆ ತಿಳಿಸ್ಕೊಡ್ತದೆ. ಉತ್ತರ ಮೀಮಾಂಸೆ ಬಾದರಾಯಣರದು ದೈವತ್ವದ ಬಗ್ಗೆ ತಿಳಿಸಿಕೊಡುತ್ತದೆ. ಮಿತ್ರರೇ, ನಾನು ಹೇಳ್ತಾ ಸಾಕ್ತಾ ಇದ್ದೀನಿ, ನೀವು ನೋಟ್ಸ್ ಮಾಡ್ಕೊಳ್ಳತ್ತೀರಿ ಅನ್ನೋ ಭಾವನೆಯಿಂದ ದಯವಿಟ್ಟು ನೋಟ್ಸ್ ಮಾಡ್ಕೊಳ್ಳ್ರಿ. ಯಾಕೆ ಅಂತಂದ್ರೆ ಆ ನೋಟ್ಸ್ ನೀವು ಬರಿತಕ್ಕಂಥದ್ದು, ನಾವೇನು ಹೇಳತ್ತೀವಲ್ಲ ಬರಿತಕ್ಕಂಥ ನೋಟ್ಸ್ ನಿಮ್ಮನ್ನ ಅಧ್ಯಯನಕ್ಕೆ ತೊಡಗಿಸ್ತದೆ. ಇದಕ್ಕೆ ಸಂಬಂಧಪಟ್ಟಂಗೆ ಏನಾರು ಹುಡುಕ್ಯಾಡಕ್ಕೆ ಹಚ್ತದೆ ಅದು, ಅದಕ್ಕೆ ನೋಟ್ಸ್ ಮಾಡ್ಕೊಳ್ಳ್ರಿ. ಹಿಂಗೆ ಕೇಳಿ ಹಿಂಗೆ ದಬ್ಬಿ ಬಿಡಬೇಡ್ರಿ. ಓಕೆ, ಎಸ್, ಮುಂದಿನ ಸ್ಲೈಡ್ಗೆ ಹೋಗೋಣ. ಎಸ್, ಇಲ್ಲದ ನೋಡ್ರಿ, ಭಾಳ ಈಸಿಯಾಗಿ ಹೇಳ್ತೀನಿ, ಅರ್ಥ ಮಾಡ್ಕೊಳ್ರಿ. ಇಲ್ಲೇ ಬ್ರಾಹ್ಮಣಗಳೂ ಅಂತಾರ, ಬ್ರಾಹ್ಮಣಕಗಳೂ ಅಂತಾರ. ಬ್ರಾಹ್ಮಣಗಳು ಎಲ್ಲದವ, ಇವ್ಯಾಕೆ ಬಂದವು ವೇದಗಳಲ್ಲಿ? ಭಾಳ ಈಸಿ. ಏನಂದ್ರೆ ನಾವು ಅರ್ಥೈಸ್ಕೊಳ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್, ಇಲ್ಲೇನೋ ನಾವು ವೇದಗಳು ಅಂತ ಅಧ್ಯಯನ ಮಾಡ್ತೀವಲ್ಲ, ಈ ವೇದಗಳು ಸಾಮಾನ್ಯ ಜನರಿಗೆ ಅರ್ಥ ಆಗಂಗಿಲ್ಲ. ಪಿ ಎಚ್ ಡಿ ಮಾಡಿದವ್ರು ತೊಗೊಂಡು ಹೋಗಿ ಇಲ್ಲಿ ಕುಂದಿರಿಸಿ ಬಿಡ್ರಿ ನೀವು, ತಲೆ ಬಂವಂತೂ ಅಂತಾರ ಅವರು. ಯಾಕೆ? ವೇದಗಳು ಅಧ್ಯಯನ ಮಾಡಲಿಕ್ಕೆ, ವೇದಗಳಲ್ಲಿನ ಶ್ಲೋಕಗಳು ಅಧ್ಯಯನ ಮಾಡಲಿಕ್ಕೆ ಕ್ಲಿಷ್ಟದವ, ಕಷ್ಟದವ. ಮತ್ತು ಅವುಗಳನ್ನು ಸರಳೀಕರಣ ಮಾಡೋರು ಯಾರು? ಸರಳೀಕರಣ ಮಾಡಿದರೆ ಮಾತ್ರ ನಾವೇನು ಮಾಡೋಕ್ಕಾಗ್ತದೆ, ನಮ್ಮಂಥ ವಿದ್ಯಾವಂತರು ಕೂಡ ಅವುಗಳನ್ನು ಅಧ್ಯಯನ ಮಾಡಬಹುದು. ಸೊ ಹಾಗಾದರೆ ವೇದಗಳಲ್ಲಿಯ ಸ್ಟೇಟ್ಮೆಂಟ್ ಹೇಗಿದೆ ನೋಡ್ರಿ, ವೇದಗಳಲ್ಲಿಯ ಶ್ಲೋಕಗಳನ್ನು ಏನ್ರಿ, ವೇದಗಳಲ್ಲಿಯ ಶ್ಲೋಕಗಳನ್ನು ಸಾಮಾನ್ಯ ಜನರಿಗೆ ಅರ್ಥವಾಗಲೆಂದು, ಸಾಮಾನ್ಯ ಜನರಿಗೆ ಅರ್ಥವಾಗಲೆಂದು ಗದ್ಯ ರೂಪದಲ್ಲಿ, ಇಲ್ಲಿ ಅದ ನೋಡ್ರಿ ಇಂಪಾರ್ಟೆಂಟ್, ಗದ್ಯ ರೂಪದಲ್ಲಿ ರಚಿಸಿದವುಗಳು ಅರ್ಥ ಆಯ್ತು ಅನ್ಕೊಳ್ತೀನಿ. ಬ್ರಾಹ್ಮಣಗಳು ಎಂದರೆ ವೇದಗಳ ಶ್ಲೋಕಗಳನ್ನು ಸಾಮಾನ್ಯ ಜನರಿಗೆ ತಿಳಿಸುವ ದೃಷ್ಟಿಯಿಂದ ಅವುಗಳನ್ನು ಗದ್ಯ ರೂಪದಲ್ಲಿ ತಗೊಂಡು ಬಂದಾರ, ಗದ್ಯ ರೂಪದಲ್ಲಿ ರಚನೆ ಮಾಡ್ಯಾರ, ಅವುಗಳನ್ನು ಏನಂತ ಕರಿತೀವಿ ನಾವು? ಬ್ರಾಹ್ಮಣಗಳು ಅಂತ ಕರಿತೀವಿ. ಓಕೆ, ನೆಕ್ಸ್ಟ್. ಹಾಗಾದರೆ ಆ ಬ್ರಾಹ್ಮಣಗಳು ಎಲ್ಲೆಲ್ಲಿ ಅದಾವ, ಎಷ್ಟು ವೇದಗಳದಾವ? ಆ ಎಲ್ಲ ವೇದಗಳಲ್ಲಿ ಅದಾವ, ನಾಲ್ಕು ವೇದಗಳು. ಆ ನಾಲ್ಕು ವೇದಗಳಲ್ಲಿ ಕೂಡ ಏನಾಗಿದೆ ಅಂತಂದ್ರೆ ಸೊ ನಮಗೆ ಇವುಗಳ ಬಗ್ಗೆ ಸಿಗ್ತದೆ. ಹಾಗಾದರೆ ಋಗ್ವೇದದಲ್ಲಿರುವ ಬ್ರಾಹ್ಮಣ ಯಾವುದು ಅಂತಂದರೆ ಐತರೇಯ ಕೌಶಿತಕಿ. ಸೊ ನೆನಪಿರಲಿ, ಬ್ರಾಹ್ಮಣಗಳ ಪ್ರಾರಂಭ ಎಲ್ಲಿಂದ ಅಂತ ಕೇಳಿದ್ರು ಅಂತಂದ್ರೆ ಸತ್ಪಥ. ಎಲ್ಲಿಂದ ಪ್ರಾರಂಭ ಬ್ರಾಹ್ಮಣಗಳು? ಮೊದಲನೇ ಅಂಶ ಎಲ್ಲಿಂದ ಪ್ರಾರಂಭ? ಸತ್ಪಥದಿಂದ. ಮತ್ತು ಕೊನೆ ಎಲ್ಲಿಗೆ ಅಂತ ಕೇಳಿದ್ರೆ ಗೋಪಥ. ಹೇಳಿದೆ ನಾನು ಪ್ರಾರಂಭದಲ್ಲೇ, ಸತ್ಪಥ ಬ್ರಾಹ್ಮಣದಲ್ಲಿ ಪ್ರಜಾಪತಿ ಎಂದಿದೆ, ನೆನಪಿಸ್ಕೊಳ್ರಿ. ನೋಟ್ಸ್ ಮಾಡಿದ್ರೆ ಒಂದು ಸರ್ ತೆಗೆದು ನೋಡ್ರಿ. ಓಕೆ, ಸತ್ಪಥ ಬ್ರಾಹ್ಮಣ ಪ್ರಾರಂಭವಾದರೆ ಗೋಪಥ ಅಂತ್ಯ ಅಂತ ಅರ್ಥ. ಎಸ್, ಒನ್ಸ್ ಅಗೇನ್, ಋಗ್ವೇದದಲ್ಲಿ ಸತ್ಪಥ, ಐತರೇಯ, ಕೌಶಿತಕಿ ಅಂತಕ್ಕಂತಹ ಬ್ರಾಹ್ಮಣಗಳು ಅಡಕವಾಗಿವೆ.
ಹಾಗೆ ಯಜುರ್ವೇದದಲ್ಲಿ ತ್ರೈತರಿಯ ಶತಪಥ ಓದ್ಕೊರಿ ಒಂದ್ಸಲ ಬರೀ ಹೊತ್ನಾಗ ಅಂಡ್ರಿ ಅದನ್ನ ತಲೆಯೊಳಗೆ ಇಳಿತದ ನೆನಪು ಉಳಿತದ ಅದಕ್ಕೆ ನಾನು ಸ್ಪಷ್ಟವಾಗಿ ಉಚ್ಚಾರಣೆ ಮಾಡಿ ತಿಳಿಸ್ಲಿಕ್ಕತ್ತೀನಿ ಯಾವಾಗ ನಾವು ನಾಲ್ಕು ಐದು ಆರು ಏಳನೇ ತರಗತಿ ವಿದ್ಯಾರ್ಥಿ ಹೆಂಗ ಅಧ್ಯಯನ ಮಾಡ್ತೀವಿ ಅವಾಗ ನಾವು ಕೆ ಎಸ್ ಪಿ ಎಸ್ ಐ ಯು ಪಿ ಎಸ್ ಸಿಗೆ ರೆಡಿ ಆದಂಗೆ ನಾನು ಡಿಗ್ರಿ ಓದಿನ ಅಂತ ಹಿಂಗೆ ಹೊಂಟ್ರೆ ಅಂದ್ರೆ ಹಿಂಗೆ ಕರ್ಕೊಂಡು ಹೋಗುತ್ತದೆ ನಿಮ್ಮನ್ನು ಸೊ ಅದಕ್ಕೆ ಭಾಳ ಪ್ರಾಮಾಣಿಕವಾಗಿ ಸರಸ್ವತಿ ಮುಂದೆ ನಾವು ಸಣ್ಣವರಾಗಿ ಅಧ್ಯಯನ ಮಾಡಬೇಕು ಓಕೆ ಒನ್ಸ್ ಅಗೇನ್ ಯಜುರ್ವೇದ ಅಂತಂದ್ರೆ ಅಲ್ಲಿರೋ ಬ್ರಾಹ್ಮಣಕಗಳು ತ್ರೈತರೀಯ ಶತಪಥ ಓಕೆ ಇನ್ನು ಸಾಮವೇದ ಅಲ್ಲಿ ಯಾವ್ಯಾವದವ ತಾಂಡ್ಯಮಃ ಎಂಥ ಬ್ರಾಹ್ಮಣ ತಾಂಡ್ಯಮಃ ಪಂಚವಿಂಶ ಷಡ್ವಿಂಶ ಜೈಮಿನಿಯ ಒಟ್ಟು ಎಷ್ಟು ಅದಾವ್ರಿ ಇಲ್ಲೇ ನಾಲ್ಕು ಬಂದು ನೋಡ್ರಿ ಸಾಮವೇದದಲ್ಲಿ ತಾಂಡ್ಯಮಃ ಪಂಚವಿಂಶ ಷಡ್ವಿಂಶ ಜೈಮಿನಿಯ ಅಲ್ಲಿ ಬಂತು ಏನು ಬಂತು ಸಾಮವೇದ ಅಂತ ಅಧ್ಯಯನ ಮಾಡಿದ್ನು ನಾವು ಇದು ಒಂದು ಸಂಗೀತ ವೇದ ಇದೊಂದು ಗಾನ ವೇದ ಸೊ ಅಲ್ಲಿ ಇಂಥ ಬ್ರಾಹ್ಮಣಕಗಳು ಅಡಕವಾಗಿವೆ ಎಸ್ ಮುಂದೋಗೋಣ ಅಥರ್ವ ವೇದ ಈ ಗೋಪಥ ಮತ್ತು ಶತಪಥ ಅಂತದಲ್ರಿ ಇದು ಇವು ಎಕ್ಸಾಮಿಗೆ ಬಂದ ನೋಡ್ರೆ ಇವು ಎಕ್ಸಾಮಿಗೆ ಬಂದವ ಇವು ಏನು ಸರ್ ಇಟ್ಟ ಬಾಕ್ಸ್ ಹಾಕಿರಿದೇನು ಇಂಪಾರ್ಟೆಂಟ್ ಅನ್ನುವಂಗಿಲ್ಲ ವಿಷಯ ಸಾಕಷ್ಟು ಅದ ಇತಿಹಾಸದ್ದು ಓಕೆ ಒನ್ಸ್ ಅಗೇನ್ ಅಥರ್ವ ವೇದದಲ್ಲಿರುವ ಬ್ರಾಹ್ಮಣ ಯಾವುದೆಂದರೆ ಗೋಪಥ ಈ ಗೋಪಥ ಬ್ರಾಹ್ಮಣದ ಕೊನೆ ಹಾಗೆ ಬ್ರಾಹ್ಮಣದ ಪ್ರಾರಂಭ ಸತ್ಪಥ ಇವು ಬ್ರಾಹ್ಮಣಗಳ ಬಗ್ಗೆ ಇರ್ತಕ್ಕಂಥದ್ದು ಸೊ ಒನ್ಸ್ ಅಗೇನ್ ಋಗ್ವೇದ ಐತರೇಯ ಕೌಶಿತಕ ಯಜುರ್ವೇದ ತ್ರೈತರೀಯ ಶತಪಥ ಸಾಮವೇದ ತಾಂಡ್ಯಮಃ ಪಂಚವಿಂಶ ಷಡ್ವಿಂಶ ಮತ್ತು ಜೈಮಿನಿಯ ಹಾಗೆ ಅಥರ್ವ ವೇದ ಗೋಪಥ ಸೊ ಹಾಗೆ ಬ್ರಾಹ್ಮಣಗಳು ಎಂದರೆ ವೇದಗಳಲ್ಲಿ ಇರ್ತಕ್ಕಂಥ ಶ್ಲೋಕಗಳನ್ನು ಸಾಮಾನ್ಯ ಜನರಿಗೆ ಅರ್ಥವಾಗುವ ರೀತಿಯಲ್ಲಿ ಗದ್ಯ ರೂಪದಲ್ಲಿ ರಚನೆ ಮಾಡಿರ್ತಕ್ಕಂಥವು ಒಂದಂಕೆ ಇದು ಅರ್ಥ ಆಗೈತಂದ್ರೆ ಮುಂದಿಲ್ಲಿ ತಿಳಿತದೆ ನಮಗೆ ಯಾಕಂದ್ರೆ ಈ ಸದ್ಯಕ್ಕೆ ಅರಣ್ಯಕಗಳ ಬಗ್ಗೆ ಹೇಳ್ತೀನಿ ನಾನು ಅದಕ್ಕೆ ಅರಣ್ಯಕಗಳ ಬಗ್ಗೆ ನೋಡೋಣ ಇಲ್ಲದ ನೋಡ್ರಿ ಗೊತ್ತಾಗ್ತದೆ ಅರಣ್ಯ ಅಂದ್ರೆ ಕಾಡು ವಿಪಿನ ಕರಿತೀವಲ್ಲ ಅದೇ ಎಂದರೆ ಭಾಳ ಈಸಿ ಬ್ರಾಹ್ಮಣದಲ್ಲಿಯ ಕೊನೆಯ ಭಾಗವೇ ಹಾಂ ಅರಣ್ಯಕಗಳು ಎಲ್ಲಿವ್ರಿ ಇವಾಗೇನು ನೋಡಿದೀವಲ್ಲ ನಾವು ಬ್ರಾಹ್ಮಣಕಗಳು ಅಥವಾ ಬ್ರಾಹ್ಮಣಗಳು ಅಂತೇಳಿ ಅದರಲ್ಲಿರ್ತಕ್ಕಂತಹ ಕೊನೆಯ ಭಾಗವೇ ಕೊನೆಯ ಭಾಗವೇ ಏನು ಅಂದರೆ ಅರಣ್ಯಕಗಳು ಇವು ಅಂದರೆ ಅರಣ್ಯಕಗಳು ಅರಣ್ಯವಾಸಿ ಋಷಿಮಣಿಗಳಿಂದ ರಚನೆಯಾಗ್ಯವ ಯಾರಿಂದ ಅರಣ್ಯವಾಸಿ ಋಷಿ ಮುನಿಗಳಿಂದ ರಚಿಸಲ್ಪಟ್ಟಿವೆ ಓಕೆ ಹಾಗೆ ಹಾಗಾದರೆ ಈ ಅರಣ್ಯಕಗಳು ಏನನ್ನ ತಿಳಿಸ್ತವ ಅವುಗಳ ಉದ್ದೇಶ ಏನು ಎಸ್ ಇದರ ಪ್ರಮುಖ ಉದ್ದೇಶ ಏನು ಅಂತಂದರೆ ಧ್ಯಾನದ ಮಹತ್ವದ ಬಗ್ಗೆ ಧ್ಯಾನದ ಮಹತ್ವದ ಬಗ್ಗೆ ತಿಳಿಸಿಕೊಡ್ತದ ಯೋಗ ಕ್ಲಾಸಿಗೆ ಹೋಗ್ರಿ ಗೊತ್ತಾಗ್ತದೆ ನಿಮ್ಮ ವಯಸ್ಸು ಎಷ್ಟು ಅಷ್ಟು ನಿಮಿಷ ಏನು ಮಾಡಿರಿ ನೀವು ಧ್ಯಾನ ಮಾಡಿರಿ ಅಂತಾರೆ ಎದಕ್ಕೆ ಕಲಿಯದಿರತ್ತಲ್ಲ ನಮ್ಮ ಸ್ಮರಣೆಯನ್ನು ನಮ್ಮ ಬಾಡಿ ಲ್ಯಾಂಗ್ವೇಜನ್ನು ಅಥವಾ ನಮ್ಮ ಬಾಡಿ ಕಂಟ್ರೋಲನ್ನು ಇಟ್ಕೊಳ್ಳಿಕ್ಕೆ ಧ್ಯಾನ ಮಾಡಿರಿ ಅಂತ ಹೇಳ್ತಾರೆ ಸೊ ಅದೆಲ್ಲ ಎಲ್ಲಿದೆ ಅಂತಂದ್ರೆ ಈ ಅರಣ್ಯಕಗಳೆಲ್ಲದ ಸೊ ಅರಣ್ಯಕಗಳ ಮಹತ್ವ ಯಾವುದಂದ್ರೆ ಧ್ಯಾನದ ಬಗ್ಗೆ ತಿಳಿಸ್ಕೊಡ್ತದೆ ಬ್ರಾಹ್ಮಣಕಗಳ ಕೊನೆಯ ಭಾಗವೇ ಏನಾಗಿರ್ತದೆ ಅಂದರೆ ಅರಣ್ಯಕಗಳು ಆಗಿರ್ತವ ಇವುಗಳನ್ನು ಯಾರು ರಚನೆ ಮಾಡಿದರು ಅಂದರೆ ಅರಣ್ಯವಾಸಿ ಮುನಿಗಳು ಅಂತ ಹೇಳ್ತಾರೆ ಎಸ್ ಮುಂದೋಗೋಣ ಇಲ್ಲಿ ಕೊಟ್ಟಿದೆ ಧ್ಯಾನಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡುತ್ತದೆ ಎಕ್ಸಾಮಿಗೆ ಬಂದದೆ ಎಕ್ಸಾಮಿಗೆ ಬಂದದೆ ಪಾಯಿಂಟ್ ಮಾಡ್ಕೊಳ್ರಿ ಓಕೆ ಎಸ್ ಮುಂದಿನ ಸ್ಲೈಡ್ಗೆ ಹೋಗೋಣ ಇನ್ನು ಉಪನಿಷತ್ ಎಂದರೆ ಬ್ರಾಹ್ಮಣಗಳು ಎಲ್ಲಿಂದ ಬಂದವ್ರಿ ವೇದಗಳಿಂದ ಬ್ರಾಹ್ಮಣಗಳಿಂದ ಏನು ಬಂದವ್ರಿ ಅರಣ್ಯಕಗಳು ಎಸ್ ಈಗೇನು ಉಳಿದದ ನಮ್ಗೆ ಅರಣ್ಯಕಗಳು ಉಳಿದದ ಅರಣ್ಯಕಗಳ ಕೊನೆಯ ಭಾಗವೇ ಏನಾಗಿರ್ತದೆ ಅಂದರೆ ಉಪನಿಷತ್ ಆಗಿರ್ತದೆ ಎಲ್ಲಿಗ್ರಿ ಎಲ್ಲಿವ್ರಿ
ಈಗೇನು ಅರಣ್ಯಕಗಳು ಅಂದಿವಲ್ಲ ಆ ಅರಣ್ಯಕಗಳ ಯಾವ ಭಾಗ ಯಾವ ಭಾಗ ಕೊನೆಯ ಭಾಗ ಬ್ರಾಹ್ಮಣಕಗಳು ಅಂತಂದ್ರೆ ವೇದಗಳ ಶ್ಲೋಕಗಳನ್ನು ಸಾಮಾನ್ಯ ಜನರಿಗೆ ಅರ್ಥವಾಗುವ ಗದ್ಯ ರೂಪದಾಗ ಬರೆದಿದ್ದು ಅರಣ್ಯಕಗಳು ಅಂದ್ರೆ ಬ್ರಾಹ್ಮಣಕದ ಕೊನೆಯ ಭಾಗ ಅಥವಾ ಕೊನೆಯ ಅಂಶ ಸೇಮ್ ಸೇಮ್ ಕಾನ್ಸೆಪ್ಟ್ ಹಾಗೆ ಏನು ಉಪನಿಷತ್ ಅಂತಂದ್ರೆ ಅರಣ್ಯಕಗಳದವಲ್ಲ ಅದರ ಕೊನೆಯ ಭಾಗ ಓಕೆ ಹಾಗಾದರೆ ಗೊತ್ತದೆ ನಾವು ಪ್ರಾಥಮಿಕ ಹಂತದಲ್ಲಿ ಅಧ್ಯಯನ ಮಾಡಿವಿ ಉಪ ಮತ್ತೆ ನಿಷತ್ ಅಂತ ಹೇಳಿ ಉಪ ಅಂದ್ರೆ ಹತ್ತಿರ ಉಪ ಅಂತಂದ್ರೆ ಬಳಿ ಅಥವಾ ಹತ್ತಿರ ನಿಷತ್ ಅಂದ್ರೆ ಕುಳಿತು ನಿಷತ್ ಅಂದ್ರೆ ಕುಳಿತು ಏನು ಹತ್ತಿರ ಕುಳಿತು ಎಲ್ಲಿ ಕುಳಿತು ಎಸ್ ಗುರುವಿನ ಬಳಿ ಕುಳಿತು ಕಲಿ ಏನ್ರಿ ಗುರುವಿನ ಗುರುವಿನ ಬಳಿ ಕುಳಿತು ಕಲಿ ಉಪನಿಷತ್ ಎಂದರೆ ಉಪನಿಷತ್ ಎಂದರೆ ಗುರುವಿನ ಬಳಿ ಕುಳಿತು ಕಲಿ ಓಕೆ ಹಾಗಾದರೆ ಗುರುವಿನ ಬಳಿ ಕುಳಿತು ಏನು ಕಲಿಬೇಕು ಹೌದಲ್ಲ ವಿದ್ಯೆ ಪಡಿಬೇಕು ಎಸ್ ಅದನ್ನ ಇಲ್ಲಿ ಈ ರೀತಿ ಸ್ಟೇಟ್ಮೆಂಟ್ ಕೊಡಬಹುದು ನಿಗೂಢವಾದ ನಿಗೂಢವಾದ ವಿದ್ಯೆಯನ್ನು ಕಲಿ ಎಂದರ್ಥ ಏನಂದಂಗ್ರಿ ಉಪನಿಷತ್ ಅಂದರೆ ಅರಣ್ಯಕಗಳ ಕೊನೆಯ ಭಾಗ ಅಂತ ಹೇಳ್ತೀವಿ ಉಪನಿಷತ್ ಅಂದರೆ ಗುರುವಿನ ಬಳಿ ಕುಳಿತು ಕಲಿ ಏನನ್ನ ಕಲಿ ನಿಗೂಢವಾದ ವಿದ್ಯೆಯನ್ನು ಕಲಿ ಎಂದರ್ಥ ಹಾಗಾದರೆ ಇಲ್ಲೊಬ್ಬ ಇಂಗ್ಲಿಷಿನ ಮಹಾನುಭಾವರು ಹೇಳ್ತಾರೆ ಉಪನಿಷತ್ಗಳ ಬಗ್ಗೆ ಒಳ್ಳೆ ಸ್ಟೇಟ್ಮೆಂಟ್ ಇದು ನೋಡಿ ಈ ರೀತಿ ಇತಿ ಏನು ಅಂತಂದ್ರೆ ಉಪನಿಷತ್ತಿನ ವ್ಯಾಖ್ಯೆಗಳಲ್ಲಿ ಶಕ್ತಿ ಇದೆ ಏನಂತ್ರೆ ಉಪನಿಷತ್ತಿನ ವಾಕ್ಯಗಳಲ್ಲಿ ಏನೈತ್ರಿ ಶಕ್ತಿ ಇದೆ ಬಹಳ ಚೆನ್ನಾಗಿ ಹೇಳ್ತಾರೆ ಅವರು ಉಪನಿಷತ್ತಿನ ವಾಕ್ಯಗಳಲ್ಲಿ ಶಕ್ತಿ ಇದೆ ಮುಂದುವರಿಸ್ತಾರೆ ಅವುಗಳು ನಮಗೆ ಜೀವನವಿಡಿ ನಮಗೆ ಜೀವನವಿಡಿ ನೆಮ್ಮದಿಯನ್ನು ಅಬ್ಬ ಎಂತ ಮಾತ್ರಿ ನೆಮ್ಮದಿಯನ್ನು ತಂದು ಕೊಡುತ್ತವೆ ನೆಮ್ಮದಿಯನ್ನು ತಂದು ಕೊಡುತ್ತವೆ ಸ್ಟೇಟ್ಮೆಂಟ್ ಬರ್ಕೊಳ್ರಿ ಇದನ್ನ ಉಪನಿಷತ್ತುಗಳ ಬಗ್ಗೆ ಸ್ಕೋಪನ್ನು ಹಾರ್ಡ್ ಅಂತಕ್ಕಂತಹ ವ್ಯಕ್ತಿ ಈ ರೀತಿಯಾಗಿ ಸ್ಟೇಟ್ಮೆಂಟನ್ನು ಕೊಡ್ತಾನ ಉಪನಿಷತ್ತಿನ ವಾಕ್ಯಗಳಲ್ಲಿ ಏನಿದೆ ಶಕ್ತಿ ಇದೆ ಅವುಗಳು ನಮಗೆ ಜೀವನ ಬಿಡಿ ಏನನ್ನು ಕೊಟ್ಟಿವೆ ಎಸ್ ನೆಮ್ಮದಿಯನ್ನು ತಂದುಕೊಡುತ್ತವೆ ಅಂತ ಹೇಳ್ತಾರೆ ಹಾಗಾದರೆ ಈ ಉಪನಿಷತ್ತನ್ನು ಈ ಕಾನ್ಸೆಪ್ಟಿನದ ವೆರಿ ಇಂಪಾರ್ಟೆಂಟ್ ಅಂತ ಅರ್ಥ ಆಯಿತು ಹಾಗಾದರೆ ಒಟ್ಟು ಉಪನಿಷತ್ತುಗಳ ಸಂಖ್ಯೆ ಎಷ್ಟು ಹೇಳಿಬಿಡ್ತೀರಿ ಸರ 108 ಇಟ್ ನಾಟ್ಸ್ ಆಂಬ್ಯುಲೆನ್ಸ್ ಉಪನಿಷತ್ತುಗಳ ಸಂಖ್ಯೆ ಮುಖ್ಯ ಉಪನಿಷತ್ತುಗಳ ಸಂಖ್ಯೆ ಅದರಾಗ ಪ್ರಮುಖ ಯಾವ್ಯಾವ್ರಿ ಅಧ್ಯಯನ ಮಾಡ್ತೀವಲ್ಲ ಎಸ್ ಇಲ್ಲದ ನೋಡ್ರಿ ಪ್ರಮುಖ ಉಪನಿಷತ್ತುಗಳು ಪ್ರಮುಖ ಉಪನಿಷತ್ತುಗಳು ಎಕ್ಸಾಮ್ ಪರ್ಪಸ್ ಬೆಸ್ಟ್ ಪಾಯಿಂಟ್ಗಳಿವೆಲ್ಲ ಅದಕ್ಕೆ ಸೊ ಇಂಪಾರ್ಟೆಂಟ್ಸ್ ಇಲ್ಲಿ ಕೊಡ್ತಾ ಹೋಗಿವಿ ಮಂಡುಕ ಉಪನಿಷತ್ತು ಬೃಹದಾರಣ್ಯಕ ಉಪನಿಷತ್ತು ಜಾಲಕ ಕಠ ಅಥವಾ ಕಥ ಅಂತ ಅಧ್ಯಯನ ಮಾಡ್ತೀವಿ ಕೆಲಷ್ಟು ಕಡೆ ಕಠ ಅಂತ ಓದ್ತೀವಿ ಇನ್ನು ಕೆಲಷ್ಟು ಕಡೆ ಕಥ ಅಂತ ನೋಡ್ತೀವಿ ಸರಿ ಗೊತ್ತದೆ ನೋಡ್ರಿ ಪ್ರತಿಯೊಬ್ಬರಿಗೆ ಗೊತ್ತದೆ ಮಂಡುಕ ಉಪನಿಷತ್ನಾಗ ಏನದ ಅಂತಂದರೆ ಸತ್ಯಮೇವ ಜಯತೆ ಏನಂತ್ರಿ ಸತ್ಯಮೇವ ಜಯತೆ ಎಸ್ ಮಂಡೂಕ ಉಪನಿಷತ್ತಿನಲ್ಲಿ ಸತ್ಯಮೇವ ಜಯತೆ ಎಂದಿದೆ ಎಸ್ ಹಾಗೆ ಬೃಹದಾರಣ್ಯಕ ಏನನ್ನು ತಿಳಿಸಿಕೊಡ್ತದೆ
ಪುನರ್ಜನ್ಮದ ಬಗ್ಗೆ. ವಾ, ಎಂತದ್ರಿ ನಾವು ಅಂತೀವಲ್ಲ ಮುಂದಿನ ಜನ್ಮ ಇತ್ತಂದ್ರ ನಾ ಮತ್ತ ಕರ್ನಾಟಕದಾಗ ಹುಟ್ಟಿ ಬರ್ತೀನಿ, ಅದೆಲ್ಲಿ ಸಿಗ್ತದ ನಮಗೆ? ಎಸ್ ಬೃಹದಾರಣ್ಯಕದಲ್ಲಿ. ಪುನರ್ಜನ್ಮದ ಬಗ್ಗೆ ಎಸ್, ಇನ್ನ ಜಾಲಕ ಉಪನಿಷತ್ ಇಂಪಾರ್ಟೆಂಟ್. ಎಕ್ಸಾಮಿಗೆ ಬಂದವ್ರೆ ಇವು, ಇವೆಲ್ಲ ಎಕ್ಸಾಮಿಗೆ ಬಂದವ್ರೆ ಇವು ಭಾಳ ಅದವ. ಅವು ಇಷ್ಟು ತಲೆಗೆ ತೊಗೊಂಡು ಕೇಳೋದಕ್ಕಿನ ಒಂದಿಷ್ಟು ರೆಡಿ ಹಾಕಿ ಉತ್ತರ ಸಾಕಂತ ತೊಗೊಂಡು ಬಂದಿನಿ. ಪ್ರಶ್ನೆಗಳು ಬಂದವ, ಅದಕ್ಕೆ ಉತ್ತರನೂ ಸಿಕ್ಕದ. ಮತ್ತು ಕೇಳಿದ್ರು ಅಂತಂದ್ರೆ ಏನು ಮಾಡೋದು? ಓಲ್ಡ್ ಈಸ್ ಗೋಲ್ಡ್ ಅಂತೇಳಿ. ಅದಕ್ಕೆ ಹಗಲೆಲ್ಲ ಹಗಲಲ್ಲಿ ಇವುಗಳ ಅಧ್ಯಯನ ಮಾಡಬೇಕು. ಈ ಜಾಲಕ ಉಪನಿಷತ್ತು ನಾಲ್ಕು ಆಶ್ರಮಗಳ ಬಗ್ಗೆ, ನಾಲ್ಕು ಆಶ್ರಮಗಳ ಬಗ್ಗೆ ತಿಳಿಸ್ಕೊಡ್ತದೆ. ಒಂದಂತೂ ಮಂಡುಕ ಉಪನಿಷತ್ತು, ಸತ್ಯಮೇವ ಜಯತೆ, ಬೃಹದಾರಣ್ಯಕ, ಪುನರ್ಜನ್ಮದ ಬಗ್ಗೆ. ಜಾಲಕ ಉಪನಿಷತ್ತು ನಾಲ್ಕು ಆಶ್ರಮಗಳ ಬಗ್ಗೆ ಗೊತ್ತದೆ. ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಮಿಕ್ಕಿ ಸನ್ಯಾಸಿ. ಏನೇನ್ರಿ ಅದು? ಬ್ರಹ್ಮಚರ್ಯ ಇದು ಏನನ್ನು ತಿಳಿಸ್ಕೊಡ್ತದೆ ಅಂದ್ರೆ ವಿದ್ಯಾರ್ಥಿ ಜೀವನ ರೀ ಇದು. ಯಾವ ಜೀವನ? ವಿದ್ಯಾರ್ಥಿ ಜೀವನ. ನಾ ಜಾಬ್ ತಗೊಂಡು ಮಠ ಮದುವೆ ಅಲ್ಲ. ಯಾಕೆ ಆ ಬದುಕು ಬ್ರಹ್ಮಚರ್ಯನ ಬದುಕು. ನಾ ಜಾಬ್ ತಗೊಂತೀನಿ ಅಂತಂದ್ರೆ ನೀ ನೌಕರಿ ಇದ್ದಾಗ ಜಾಬ್ ತೊಗೊಳಕಾಗಂಗಿಲ್ಲ, ಯಾಕಂದ್ರೆ ಜಾಬ್ ಅಂದ್ರೆ ನೌಕರಿ. ವಿದ್ಯಾರ್ಥಿಯಾಗಿ ಎಲ್ಲಿಗೆ ಹೋಗ್ಬೇಕು ನೀನು? ಜಾಬ್ಗೆ ಹೋಗ್ಬೇಕಲ್ರಿ. ಸೊ ಅದಕ್ಕೆ ವಿದ್ಯಾರ್ಥಿ ಜೀವನ ಅಂದಂಗೆ. ಇನ್ನು ಪ್ರಮುಖವಾಗಿ ಹೇಳಿದೆ ನಾನು ಏನ್ರಿ? ಬ್ರಹ್ಮಚರ್ಯ, ಗೃಹಸ್ಥ. ಜಾಬ್ ಸಿಕ್ತು, ಜಾಬ್ ಸಿಕ್ತು ಆಗು. ಗೃಹಸ್ಥ ಮದುವೆಯಾಗು. ಮನೆಯಾಗಿರ್ತೀನಿ ನೀ, ಲಗ್ನ ಆದ್ರೆ ಮನೆಯಾಗಿರ್ತೀನಿ, ಅದಕ್ಕೆ ಮದುವೆ ಮಾಡ್ತಾರೆ. ಇಪ್ಪತ್ತೊಂದು ಇಪ್ಪತ್ತೆರಡಾಗ ಅಪ್ಪ ಹುಡ್ಕಕ್ಕೆ ಶುರು ಮಾಡ್ತಾರೆ. ಎಂಥವ್ರಿಗೆ ಅಂದ್ರೆ ಮುಗದಾನೆ ಇರಂಗಿಲ್ಲಲ್ಲ ಹುಡುಗರಿಗೆ, ಬಿಟ್ಟು ಬಿಟ್ಟು ನಾವು ಹಂಡ್ ಬಿಡೋದು, ಲಗ್ನ ಮಾಡೋಂಗಂತಿರ್ತಾರೆ ಊರೊಳಗೆ ಹಿರಿಯರು. ಇದನ್ನು ಗ್ರಾಮೀಣ ಸೊಗಡ್ನಾಗ ಅಧ್ಯಯನ ಮಾಡಬೇಕು ಅಂದ್ರೆ ನೆನ್ಪುಳಿತದೆ. ಅದಕ್ಕೆ ಹಿಂಗಳಾತೀನಿ, ಹಾದಿ ತಪ್ಪ ನನ್ನ ಮಗ ಅಂತಿರ್ತಾರೆ ಕಟ್ಟಿ ಕುಂತ ಜನ. ಅಪ್ಪ ಅವ ಏನು ಮಾಡ್ತಾರೆ? ಹುಯ್ಯನ ಅದನ್ನು ತಲೆಗೆ ತೊಗೊಂಡು ಲಗ್ನ ಮಾಡಿಬಿಡ್ತಾರೆ. ಅವಾಗ ಏನದವ ಗೃಹಸ್ಥ ಈಗಿಂದಲ್ಲಂತದು ಮೊದಲಿಂದ್ರೆ ಬಂದದ ಅಂತ ಹೇಳತ್ತೀನಿ ನಾ. ಎಸ್, ಇನ್ನು ವಾನಪ್ರಸ್ಥ ಸಾಕು ಸಾಕಾಗಿ ಕಾಡು ಸೇರಿಬಿಟ್ಟ. ಏನಂತೀರಿ ಅದು? ವಾನಪ್ರಸ್ಥ, ಒಣ ಅಂತೀವಲ್ಲ ಇಲ್ಲೇದಲ್ಲ ವಾನಪ್ರಸ್ಥ. ನೋಡಪ್ಪ, ವಿದ್ಯಾರ್ಥಿ ಬ್ರಹ್ಮಚರ್ಯ ಇದ್ದಿ, ವಿದ್ಯಾರ್ಥಿ ಅದಿ, ಏನೋ ಒಂದು ಕೈಯಾಗ ನೌಕರಿ ಅಂತ ಸಿಕ್ತೇವೆ ಏನೋ ಅದಿ, ನಿನಗೆ ಮದುವೆ ಮಾಡಿದರು, ಚಲೋ ಆತು ಬಿಡು ಇರು, ಬ್ಯಾಡ ಆತು. ಎಸ್, ವಾನಪ್ರಸ್ಥ ಕಾಡು ಸೇರಿಬಿಡು. ಕಾಡು ಸೇರಿಂದ ಇನ್ನೇನೈತಿ? ಹಿಡ್ಕೋ ಕೈಯಾಗ ಮಂಡಲ್ಲ, ಕುಂದರಪ್ಪ ಸನ್ಯಾಸಿಯಾಗು. ಏನಾಗು? ಸನ್ಯಾಸಿಯಾಗು. ಇವುಗಳ ಬಗ್ಗೆ ಎಲ್ಲದ? ಜಾಲಕ ಉಪನಿಷತ್ತಿನಲ್ಲಿದೆ. ಓಕೆ, ಎಸ್. ಇಲ್ಲೊಂದದ ನೋಡ್ರಿ, ಕಠ ಅಥವಾ ಕಥ ಅಂತೇಳಿ. ಇಲ್ಲೇನು ಕಥೆಯನ್ನು ಹೇಳೋ ಅವಶ್ಯಕತೆ ಇಲ್ಲ. ಇದು ಯಮ ಮತ್ತು ನಚಿಕೇತನ ಬಗ್ಗೆ ತಿಳಿಸುತ್ತದೆ. ಸುಮಂಗ ಒಂದ ಪದದಾಗ ಮುಗಿಸ್ತೀನಿ. ಯಮನ ಬೆನ್ನ ಹತ್ತಿ ಕ್ಯಾಸ ನಚಿಕೇತ ಗೆದ್ದ ನಂದಂಗೆ ನೋಡ, ಇಷ್ಟು ತಿಳ್ಕೊಂಡು ಬಿಡ್ರಿ. ಓಕೆ, ಒನ್ಸ್ ಅಗೇನ್ ಮತ್ತೆ ನಾಲ್ಕು ಹೇಳ್ತೇನೆ. ಮಂಡೂಕ ಉಪನಿಷತ್ತಿನಲ್ಲಿ ಸತ್ಯಮೇವ ಜಯತೆ ಎಂಬ ವಾಕ್ಯವಿದೆ, ಅದು ಎಲ್ಲೇದಂತ ನಿಮ್ಗೆ ಗೊತ್ತದ. ಬೃಹದಾರಣ್ಯಕ ಪುನರ್ಜನ್ಮದ ಬಗ್ಗೆ ತಿಳಿಸ್ತದೆ. ಜಾಲಕ ಉಪನಿಷತ್ತು ನಾಲ್ಕು ಆಶ್ರಮಗಳ ಬಗ್ಗೆ ತಿಳಿಸ್ತದೆ. ಆ ನಾಲ್ಕು ಆಶ್ರಮಗಳು ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸ. ನೆಕ್ಸ್ಟ್ ಕಠ ಅಥವಾ ಕಥ ಉಪನಿಷತ್ತು ಯಮ ಮತ್ತು ನಚಿಕೇತನ ಬಗ್ಗೆ, ಯಮ ಮತ್ತು ನಚಿಕೇತನ ಬಗ್ಗೆ ತಿಳಿಸ್ಕೊಡ್ತದೆ. ಎಸ್, ನೆಕ್ಸ್ಟ್ ಸ್ಲೈಡ್ಗೆ ಹೋಗೋಣ. ಎಸ್, ಮಹಾಕಾವ್ಯಗಳ ಬಗ್ಗೆ ಅಂದ್ರೆ ವೇದಗಳ ಕಾಲದಲ್ಲಿಯೇ ಮಹಾಕಾವ್ಯಗಳ ರಚನೆಯಾಗಿದೆ. ಅದರೊಳಗೆ ಎರಡು ಅಕ್ಷರಗಳು ನಮ್ಮ ಕಣ್ಮುಂದದೆ, ರಾಮ. ಯಾವುದು ಮೊದಲಾತ್ರಿ ಅಂತ ಪ್ರಶ್ನೆ, ಸರ್ ರಾಮಾಯಣ ಮೊದಲು ಮಹಾಭಾರತ ಮೊದಲು ಅಂತ ಪ್ರಶ್ನೆ ಕೇಳ್ತಾರೆ ನಮ್ಮ ವಿದ್ಯಾರ್ಥಿಗಳು. ಅಲ್ಲೇ ಅದವಲ್ರಿ ಹೆಸರಿನಾಗ ಮೊದಲಿಗೆ ಆಗಿದ್ದು ರಾಮಾಯಣ, ಮೊದಲಿಗೆ ಆಗಿದ್ದು ರಾಮಾಯಣ, ನಂತರ ಆಗಿದ್ದು ಮಹಾಭಾರತ, ನಂತರ ಆಗಿದ್ದು ಮಹಾಭಾರತ. ಓ, ಒನ್ಸ್ ಅಗೇನ್, ಮಹಾಭಾರತ ಹಾಗೆ ರಾಮಾಯಣ. ಸ್ವಲ್ಪ ನೋಡೋಣ ಮುಂದೆ. ಇಲ್ಲಿ
ಇವುಗಳ ಪ್ರಶ್ನೆಗೆ ಸರಳ ಉತ್ತರ ನೋಡ್ರಿ ವೇದಗಳ ಕಾಲದಲ್ಲಿ ಹುಟ್ಟಿದ್ದೆ ಮಹಾಕಾವ್ಯಗಳು ಅದೊಂದು ಮೊದಲನೇದ್ದು ರಾಮಾಯಣ ನಂತರದಲ್ಲಿ ಮಹಾಭಾರತ ರಾಮಾಯಣದ ಇಂಪಾರ್ಟೆನ್ಸ್ ಏನು ರಾಮಾಯಣದ ಇಂಪಾರ್ಟೆನ್ಸ್ ಏನು ರಾಮ ರಾವಣರ ಬಗ್ಗೆ ತಿಳಿಸುತ್ತದೆ ಹಾಗಾದರೆ ರಾಮಾಯಣ ಶ್ಲೋಕಗಳೆಷ್ಟು 8000 ರೀ ನಂತರದೊಳಗೆ 24000 ಆಗೇವು ಹೆಂಗಾಗೇವು ಅದೇನ್ ಬೇಡ ಎಕ್ಸಾಮ್ ಗೆ ಕೇಳಲ್ಲ ರಾಮಾಯಣದಲ್ಲಿ ನಾವು ಅಧ್ಯಯನ ಮಾಡತಕ್ಕಂತಹ ಏನು ವಿಷಯವಸ್ತು ಸಿಗ್ತದಲ್ಲ ಅವುಗಳನ್ನು ಕಾಂಡಗಳಾಗಿ ಅಧ್ಯಯನವನ್ನ ಮಾಡುತ್ತೇವೆ ಏನನ್ನಾಗಿ ಕಾಂಡಗಳು ಅಂತ ಕರೀತೀವಿ ಮಹಾಭಾರತದಲ್ಲಿ ನಾವು ಏನು ಅಧ್ಯಯನ ಮಾಡ್ತೀವಲ್ಲ ಅವುಗಳನ್ನು ಅವುಗಳನ್ನು ಪರ್ವಗಳು ಅಂತ ಕರೀತೀವಿ ಇಲ್ಲಿ 18 ಪರ್ವಗಳದವ ಇಲ್ಲಿ 7 ಕಾಂಡಗಳದವ ಓಕೆ ಒನ್ಸ್ ಅಗೇನ್ ವಿದ್ಯಾರ್ಥಿಗಳೇ ಇಲ್ಲೇನು ನಾವು ಈ ಮಹಾಕಾವ್ಯಗಳ ಬಗ್ಗೆ ಅಧ್ಯಯನ ಇಲ್ಲಿ ಪ್ರಶ್ನೆಗಳು ಸಾಕಷ್ಟು ಬಂದಿದೆ ಮಹಾಭಾರತದಂತೆ ಎಸ್ಪೆಷಲಿ ಹೈಯೆಸ್ಟ್ ಬಂದಿದೆ ಏನು ಯಾವ ಪರ್ವ ದೊಡ್ಡದ 18 ಪರ್ವ ಅಂತ ಹೇಳಿ ಕತ್ತರಿಸರ ಯಾವುದ್ರಿ ದೊಡ್ಡದು ಭೀಷ್ಮ ಪರ್ವ ಭಗವದ್ಗೀತೆ ಎಲ್ಲೇದ ಅಲ್ಲೇ ಅದರಿ ಭೀಷ್ಮ ಪರ್ವದಲ್ಲಿಯೇ ಭಗವದ್ಗೀತೆಗೆ ಏನು ಅಂತ ಕರೀತಾರ ವೆರಿ ಇಂಪಾರ್ಟೆಂಟ್ ಭಗವದ್ಗೀತೆಗೆ ಏನು ಅಂತ ಕರೀತಾರೆ ಪಂಚಮ ವೇದ ಅಂತ ಕರೀತಾರೆ ಸೊ ಇಷ್ಟು ಸಾಕಷ್ಟು ವಿಷಯಗಳದವ ಒಂದಾಗಿ ನೋಡ್ತಾ ಹೋಗೋಣ ಎಸ್ ನೋಡೋಣ ಮೊದಲನೇದಾಗಿ ರಾಮಾಯಣ ರಾಮಾಯಣ ಎಸ್ ರಾಮಾಯಣದಲ್ಲಿ ಇರುವಂತಹ ಮೂಲ ಶ್ಲೋಕಗಳು 8000 ಈಗ ಪ್ರಸ್ತುತ ಅಂತ ಬರ್ತದ 24000 ಓಕೆ ಹಾಗಾದರೆ ರಾಮಾಯಣದಲ್ಲಿ ನಾವು ಅಧ್ಯಯನ ಮಾಡತಕ್ಕಂತಹ ವಿಷಯವಸ್ತುಗೆ ಏನು ಕರೀತೀವಿ ರೀ ಕಾಂಡಗಳು ಏನು ಕರೀತೀವಿ ಕಾಂಡಗಳು ಹಾಗಾದರೆ ಎಷ್ಟು ಕಾಂಡಗಳು 7 ಕಾಂಡಗಳು ಯಾವ ಯಾವು ಬಿಎ ಇಟ್ ಮೀನ್ಸ್ ಬಾಲಕಾಂಡ ಯಾವ ಕಾಂಡ ಬಾಲಕಾಂಡ ಎ ಅಯೋಧ್ಯ ಕಾಂಡ ಎ ಯಾವ ಕಾಂಡ ಅಯೋಧ್ಯ ಕಾಂಡ ಎಸ್ ನೆಕ್ಸ್ಟ್ ಯು ಕೆ ಏನಂತ್ರಿ ಯು ಕೆ ನೆಕ್ಸ್ಟ್ ನೆನಪಿಟ್ಕೊಳ್ರಿ ಬಿ ಎ ಯು ಕೆ ಯು ಎಸ್ ಲಾಸ್ಟ್ ಒನ್ ಯುವ ಈ ಯುವ ಉತ್ತರಕಾಂಡ ಲಾಸ್ಟ್ ಇವೇನ್ರಿ ಲಾಸ್ಟ್ ಇವೇನ್ರಿ ಉತ್ತರಕಾಂಡ ಇಲ್ಲಿ ಅದ ನೋಡು ಯು ಎಸ್ ಯುದ್ಧಕಾಂಡ ಯಾವ ಕಾಂಡ ಯಾವ ಕಾಂಡ ಯುದ್ಧಕಾಂಡ ಇಲ್ಲಿ ಎಸ್ ಅಂತ ಬರೆದಿವೆಲ್ಲ ಸುಂದರಕಾಂಡ ಯಾವ ಕಾಂಡ ಯಾವ ಕಾಂಡ ಸುಂದರಕಾಂಡ ಎಸ್ ಇಲ್ಲಿ ಕೆ ಅಂತದ ನೋಡ್ರಿ ಕಿಸ್ಕಿಂದೆ ಕಾಂಡ ಯಾವ ಕಾಂಡ ಕಿಸ್ಕಿಂದೆ ಕಾಂಡ ಯು ಅಂತದ ಅಲ್ರಿ ಯಾಕೆ ಬಿಟ್ಟಿದ್ನಿ ಅಂದ್ರೆ ಅದು ಒಣಕಾಂಡ ಸೊ ಒನ್ಸ್ ಅಗೇನ್ 7 ಕಾಂಡಗಳನ್ನು ಹೇಳ್ತೀನಿ ಅಯೋಧ್ಯ ಕಾಂಡ ಬಾಲಕಾಂಡ ವನಕಾಂಡ ಕಿಸ್ಕಿಂದೆ ಕಾಂಡ ಯುದ್ಧಕಾಂಡ ಸುಂದರಕಾಂಡ ಉತ್ತರಕಾಂಡ ಒಟ್ಟು ಎಷ್ಟು ಕಾಂಡಗಳು 7 ಕಾಂಡಗಳು ಪ್ರಮುಖವಾಗಿ ಇಲ್ಲಿ ಬರ್ತಕ್ಕಂಥವ್ರು ಯಾರ್ಯಾರೀ ರಾಮ ಮತ್ತು ರಾವಣರ ಪಾತ್ರಗಳು ಇಲ್ಲೊಂದಿದೆ ಕಿಸ್ಕಿಂದೆ ವಾಲಿ ಸುಗ್ರೀವನಿಂದ ಪ್ರಾರಂಭಗೊಂಡು ವಾಲಿ ಮತ್ತು ಸುಗ್ರೀವರಿಂದ ಪ್ರಾರಂಭಗೊಂಡು ಅಂಜನಿ ಪುತ್ರ ಹನುಮನವರೆಗೂ ಏನಾಗ್ತದೆ ಅಂದ್ರೆ ವಿಷಯಗಳು ಇಲ್ಲೇದವ ಎಕ್ಸಾಮ್ಗೆ ಏನು ಇಂಪಾರ್ಟೆಂಟ್ ರೀ ಇಲ್ಲಿ ಇಷ್ಟು ಇಂಪಾರ್ಟೆಂಟ್ ಶ್ಲೋಕಗಳನ್ನು ಸ್ವಲ್ಪ ನೆನ್ಪಿಟ್ಕೊಳ್ರಿ ಇಲ್ಲಿ ಅಧ್ಯಯನ ಮಾಡ್ತಕ್ಕಂಥ ವಿಷಯ ವಸ್ತು ಅಂತ ಕರಿತೀವಿ ಕಾಂಡಗಳಂತ ಕರಿತೀವಿ ಅವನ್ನ ನೆನ್ಪಿಟ್ಕೊಳ್ರಿ ಓಕೆ ಎಸ್ ಹಾಗೆ 7 ಕಾಂಡಗಳ ನಂತರ ಸ್ವಲ್ಪ ಮುಂದೆ ಹೋಗೋಣ ಹೈಯೆಸ್ಟ್ ಪ್ರಶ್ನೆ ಬಂದಿರತಕ್ಕಂಥದ್ದು ಹೈಯೆಸ್ಟ್ ಪ್ರಶ್ನೆ ಬಂದಿರತಕ್ಕಂಥದ್ದು ಮಹಾಭಾರತ ಮಹಾಭಾರತ ಹಾಗಾದರೆ ಈ ಮಹಾಭಾರತದ ಬಗ್ಗೆ ಕೆಲವಷ್ಟು ಸ್ಟ್ರಾಂಗ್ ವಿಷಯಗಳು ನಾವಾಗಲೇ ಹೇಳಿದೆ ಈಗ ಒಂದು ಬರಿತಾ ಸಾಕ್ತೀನಿ ಇಲ್ಲಿ ಪ್ರಮುಖವಾಗಿ ಮಹಾಭಾರತದೊಳಗೆ ಯಾವ ವಿಷಯ ವಸ್ತು ಅದೇ ಅಂತಂದರೆ ಕೃಷ್ಣಾರ್ಜುನರ ಬಗ್ಗೆ ಇರ್ತದೆ
ಕುರುಕ್ಷೇತ್ರದ ಬಗ್ಗೆ ಇರ್ತದೆ. ಒಟ್ಟಿಲ್ಲಿ ಶ್ಲೋಕಗಳ ಸಂಖ್ಯೆ ಅಂತ ಬಂದಾಗ 24,000 ಪ್ರಸ್ತುತ ಅಂತ ಕೇಳಿದ್ರೆ 1,00,000 ಅಂತ ಹೇಳ್ತಾರೆ. ಒಟ್ಟು ಇಲ್ಲಿ ಎಷ್ಟು ಪರ್ವಗಳು ಅದೇನು ಮಾಡು ವಸ್ತುಗಳಿಗೆ ಅಂತ ಕರಿತೀವಿ ಅಂತ ಹೇಳಿದೆ ನಾನು, ಪರ್ವಗಳು ಅಂತ ಹೇಳಿದೆ. ನೋ ಪರ್ವತಗಳು ಎಷ್ಟು? 18 ಪರ್ವಗಳು. 18 ಬೇಕೇನ್ರಿ? ತಲೆ ಕೆಡಿಸ್ಕೋಬೇಡ, ನೋ ಇಂಪಾರ್ಟೆಂಟ್, 18 ಓಕೆ. ಇದರೊಳಗೆ ಈ 18 ಪರ್ವಗಳಲ್ಲಿ ಪ್ರಶ್ನೆ ಆಗಿದ್ದು ಅತಿ ದೊಡ್ಡ ಪರ್ವ, ಅತಿ ದೊಡ್ಡ ಪರ್ವ ಯಾವುದು? ಅತಿ ದೊಡ್ಡ ಪರ್ವ ಹೇಳಿದೆ ಅವಾಗಲೇ, ಭೀಷ್ಮ ಪರ್ವ. ಯಾವ ಪರ್ವ? ಭೀಷ್ಮ ಪರ್ವ. ಎಸ್, ಈ ಭೀಷ್ಮ ಪರ್ವ ಯಾಕೆ ಇಂಪಾರ್ಟೆಂಟ್ ಕೊಟ್ಟಾರಿ? ಈ ಭೀಷ್ಮ ಪರ್ವದಲ್ಲಿಯೇ ಏನಿದೆ? ಭಗವದ್ಗೀತೆ. ಏನಿದೆ? ಭಗವದ್ಗೀತೆ. ಮಹಾಭಾರತ ರಚನೆಯ ಹಿಂದೆ ಒಂದು ರೋಚಕ ಘಟನೆ ಇದೆ. ಬೆಸ್ಟ್ ಪಂದ್ಯ ಅನ್ಬೇಕದು. ಎಂಥ ಪಂದ್ಯ ರಚನೆ ಆಗಬೇಕು ಅಂತಂದ್ರೆ ಯಾರ್ಯಾರು ನಡಕ್ಕೆ ನಡಿಬೇಕು? ವ್ಯಾಸ ಮಹರ್ಷಿಗಳು ಹೇಳ್ತಾರ, ನಮ್ಮ ಗಣಪತಿ ವಿಘ್ನ ವಿನಾಯಕ ಬರಿತಾನ. ಅದು ಹಾಗೆ ರಚನೆಯಾಗಿಲ್ಲ, ಅದು ಹಾಗೆ ರಚನೆಯಾಗಿಲ್ಲ. ಕಾರಣ ಏನು ಅಂತಂದ್ರೆ, ನಾವು ಗಣಪನನ್ನ ಏಕದಂತ ಅಂತ ಕರಿತೀವಲ್ರಿ. ಏಕದಂತಾಯ ವಕ್ರತುಂಡಾಯ ಗೌರಿ ತನಯಾಯ ಧೀಮಹೆ, ಅಲ್ಲಿ ಬಂತಲ್ಲ ಏಕದಂತ, ಸ್ವಲ್ಪ ಹಿನ್ನೆಲೆ ಹೇಳ್ತೀನಿ. ಕೆಲವಷ್ಟು ಜನರಿಗೆ ಗೊತ್ತದ, ಕೆಲವಷ್ಟು ಜನರಿಗೆ ಗೊತ್ತಿರಲ್ಲ. ಹಿಂಗ ಮಹಾಭಾರತ ಬರೀಬೇಕು ಅಂತೇಳಿ ಅಂದ್ರೆ ಇದರ ಮೂಲ ಹೆಸರು ಜಯ ಅಥವಾ ಜಯ ಸಂಹಿತೆ ಅಂತ ಬರ್ತದೆ. ಇದ್ರ ಬಗ್ಗೆ ಎಲ್ಲಿ ಉಲ್ಲೇಖ ಅದ ಅಂತಂದ್ರೆ, ಅಶ್ವಲಾಯ ಅಂತ ಅವ್ರ ಹೆಸರು. ಈ ಅಶ್ವಲಾಯ ಅನ್ನೋರು ಒಂದು ಗ್ರಂಥವನ್ನು ಬರೀತಾರೆ, ಗೃಹ್ಯಸೂತ್ರ ಅಂತ. ನಂತರದೊಳಗೆ ನಮ್ಮ ಪಾಣಿನಿಯವರು ಅಷ್ಟಾಧ್ಯಾಯ, ಯಾವಧ್ಯಾಯ? ಅಷ್ಟಾಧ್ಯಾಯ. ಇವುಗಳಲ್ಲಿ ಮೊದಲ ಬಾರಿಗೆ ಮಹಾಭಾರತದ ಬಗ್ಗೆ ಉಲ್ಲೇಖ ಆಗ್ಯದ. ಭಾಳ ಇಂಪಾರ್ಟೆಂಟ್ ಪಾಯಿಂಟ್, ಕೇಸ್ ಪಾಯಿಂಟ್ ನಾ ಹೇಳಿದ್ದು. ಮಹಾಭಾರತದ ಬಗ್ಗೆ ಎಲ್ಲಿ ಉಲ್ಲೇಖ ಆಗ್ಯದ ಅಂದ್ರೆ, ಅಶ್ವಲಾಯನ ಗೃಹಸೂತ್ರದಲ್ಲಿ ಪಾಣಿನಿಯ ಅಷ್ಟಾಧ್ಯಾಯದ ಬಗ್ಗೆ ಮೊದಲ ಬಾರಿಗೆ ಕಂಡು ಬಂದಿದ್ದು ಅಲ್ಲಿ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಹೇಳಿಕತ್ತಿದ್ದೇನೆ ನೋಡ್ರೆ. ವ್ಯಾಸ ಮಹರ್ಷಿಗಳು ಬರೆಸ್ಬೇಕು ಮಹಾಭಾರತವನ್ನು ಕುರಿತು ಅಂತ ತಿಳ್ಕೊಂಡು ಗಣಪನಲ್ಲಿ ವಿಜ್ಞಾಪನೆಯನ್ನು ಇಡ್ತಾರೆ. ಯಾಕಂದ್ರೆ ಆತ ವಿದ್ಯಾದಾತ, ಅವನಲ್ಲಿ ವಿಜ್ಞಾಪನೆಯನ್ನು ಇಟ್ಟಾಗ ಓಕೆ ಅಂದ ಗಣಪ. ಕೆಲವಷ್ಟು ಕಂಡೀಷನ್ಗಳನ್ನು ಹಾಕಿದ. ಏನು ಕಂಡೀಷನ್ಗಳತ್ತಂದ್ರೆ, ನೋಡ್ರಿ ಮಹರ್ಷಿಗಳೇ, ನಾನು ಬರೆಯಕ್ಕೆ ಕೂತೀನಿ ಅಂದ್ರೆ ಎದ್ದೇಳಂಗಿಲ್ಲ. ಮತ್ತು ವ್ಯಾಸ ಮಹರ್ಷಿಗಳು ಎದ್ದು ಹೋಗ್ಬೇಕೇನು? ಈಗ ಎದ್ದೇಳಂಗಿಲ್ಲ ಅಂದಾರಲ್ಲ, ಅವ್ರು ಎದ್ದೇಳಕ್ಕೆ ಬರೋಂಗಿಲ್ಲ. ಮತ್ತು ಅವ್ರದ್ದು ಊಟ ನಿದ್ದೆ ನೀರಡಿಕೆ ಇಲ್ಲ. ಪಾಪ ಅವ್ರು ಭಗವಂತ ಗಣಪ ನೋಡ್ತದ, ಅವ್ರ ಋಷಿಮುನಿಗಳು ಎಲ್ಲಿಂದ ಎಲ್ಲಿಗೆ? ಓಕೆ ಅಂದರು, ಓಕೆ ಅಂದು ಅವರು ಕೂಡ ವಿಚಾರ ಮಾಡಿ ಓಕೆ ಅಂದಾರ. ಮತ್ತು ಹಂಗೆ ಅಲ್ಲ, ಶ್ಲೋಕಗಳನ್ನು ಬರೆಸ್ಬೇಕಲ್ಲಿ, ಶ್ಲೋಕಗಳನ್ನು ಬರೆಸ್ಬೇಕು. ಬರೀ ಹೊತ್ತಿನಾಗ ತಮಗೆ ಹಸಿವಾದ್ರೆ, ನೀರಡಿಕೆ ಆದ್ರೆ, ನಿದ್ದೆ ಬಂದ್ರೆ ನಮ್ಮ ಗಣಪತಿ ಮಹಾರಾಜನಿಗೆ ಅತಿ ಕ್ಲಿಷ್ಟವಾಗಿರ್ತಕ್ಕಂಥ ಶ್ಲೋಕಗಳನ್ನು ಹೇಳಿಬಿಡ್ತಿದ್ರು. ಆ ಶ್ಲೋಕಗಳನ್ನು ಅರ್ಥೈಸ್ಕೊಂಡು ಬರಿತೀನಿ ಅಂತ ಗಣಪ ಮಾತು ಕೊಟ್ಟಿದ್ದ. ಅಪೂರ್ಣವಾಗಿ ಅದನ್ನು ಅರ್ಥೈಸ್ಕೊಳ್ಬೇಕಲ್ಲ. ಅವಾಗೇನಾಗ್ತಿತ್ತು ಅಂದ್ರೆ, ಮಹರ್ಷಿಗಳಿಗೆ ಏನಾಗ್ತಿತ್ತು ಅಂದ್ರೆ ಸಮಯ ಸಿಗ್ತಿತ್ತು. ಆ ಸಮಯದೊಳಗೆ ತಮ್ಮ ನಿದ್ದೆ ನೀರಡಿಕೆ ಇತ್ಯಾದಿಗಳನ್ನು ಪೂರೈಸ್ಕೊಳ್ತಿದ್ರು. ಸೊ ಹಿಂಗೆ ನಡೆದದ, ಒಮ್ಮೆ ಕುಂತ್ರೆ ಎದ್ದೇಳಂಗಿಲ್ಲ ಅಂತ ಗಣಪ ಮಾತು ಕೊಟ್ಟನ. ಸೊ ನೆನಪಿರಲಿ, ಆವಾಗಿನ ಕಾಲದೊಳಗೆ ನವಿಲಿಗರಿ ನಿಬ್ಬಿದ್ದು ನೋಡ್ರಿ, ಬರೀಬೇಕಾದ್ರೆ ಅದರಲ್ಲೇ ಬರೆಯತ್ತಾನ ಗಣಪ. ಲಟ್ ಅಂತ ಮುರಿದು ಬಿಟ್ಟದ, ಮತ್ತು ನಡಕ್ಕೆ ಬಿಟ್ಟು ಹೋಗಂಗಿಲ್ಲ ಅಂದಾನ. ಕೊಟ್ಟ ಮಾತಿಗೆ ತಪ್ಪಲ್ಲ. ಹೀಗಾಗಿ ತನ್ನ ಒಂದು ಅಲ್ಲೇ ಇದ್ದಲ್ಲೇ ಕುಂತಲ್ಲೇ ಅದೇ ಜಾಗ ತನ್ನ ದಂತವನ್ನು ಮುರ್ಕೊಂಡ ಕೆಲಸ ಮಹಾಭಾರತದ ರಚನೆಯನ್ನು ಮಾಡ್ತಾನೆ. ಆವಾಗಲೇ ಏನಾಗ್ತದೆ ಅಂದ್ರೆ, ಏಕದಂತ ಅಂತ ನಾವು ಕರೀಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಇದು ಐತಿಹ್ಯವಾಗಿ ಇರ್ತಕ್ಕಂಥದ್ದು. ಎಸ್, ವಿಷಯಕ್ಕೆ ಬರ್ತೇನೆ ಮಿತ್ರರೇ. ಒಟ್ಟು ಪರ್ವಗಳ ಸಂಖ್ಯೆ 18, ಅತಿ ದೊಡ್ಡ ಪರ್ವ ಭೀಷ್ಮ ಪರ್ವ,
ಅದರೊಳಗೆ ಇದೆ ಭಗವದ್ಗೀತೆ 700 ಶ್ಲೋಕಗಳನ್ನು ಒಳಗೊಂಡಿದೆ ಹಾಗೆ ಈ ಮಹಾಭಾರತದ ಬಗ್ಗೆ ಪ್ರಪ್ರಥಮ ಬಾರಿಗೆ ಎಲ್ಲಿ ಉಲ್ಲೇಖ ಆಗಿದೆ ಅಂತ ಕೇಳಿದ್ರು ಅಂತಂದ್ರೆ ಅಶ್ವಲಾಯನ ಗೃಹಸೂತ್ರ ಪಾಣಿನಿಯ ಅಷ್ಟಾಧ್ಯಾಯದಲ್ಲಿ ಇವುಗಳ ಬಗ್ಗೆ ಉಲ್ಲೇಖವಾಗಿದೆ ಅಂತ ಮರಿಬೇಡ್ರಿ ಸೋ ಹಾಗಾದ್ರೆ ಇಲ್ಲಿ ಬರ್ತಕ್ಕಂತಹ ಪ್ರಮುಖ ಇನ್ನಷ್ಟು ಇಲ್ಲಿ ಬರ್ತೀನಿ ಸೋ ಶಾಂತಿ ಪರ್ವವನ್ನು ನೆನಪಿರಲಿ ಯಾವ ಪರ್ವ ರೀ ಈ ಶಾಂತಿ ಪರ್ವವನ್ನು ರಾಜ್ಯಶಾಸ್ತ್ರದ ಯಾವ ಶಾಸ್ತ್ರದ ರಾಜ್ಯಶಾಸ್ತ್ರದ ಕೈಪಿಡಿ ಅಂತ ಕರೀತಾರೆ ಯಾವದರ ಬಗ್ಗೆ ಶಾಂತಿ ಪರ್ವವನ್ನು ರಾಜ್ಯಶಾಸ್ತ್ರದ ಕೈಪಿಡಿ ಎಂದು ಕರೆಯುತ್ತಾರೆ ಸೋ ಇವತ್ತಿನ ಇಷ್ಟು ವಿಷಯಗಳ ಜೊತೆಗೆ ಏನೇ ನಾನು ಹೇಳ್ತಾ ಹೋಗಿನಲ್ಲ ಅವೆಲ್ಲವನ್ನ ನೀವು ಪಾಯಿಂಟ್ ಮಾಡ್ಕೊಂಡಿರಿ ಅಂತ ಅನ್ಕೊಳ್ತೀನಿ ಮಿತ್ರರೇ ಸೋ ಹಾಗೆ ಇನ್ನೂ ಸಾಕಷ್ಟು ವಿಷಯಗಳ ಬಗ್ಗೆ ನಾವು ಕುರಿತು ಅಧ್ಯಯನ ಮಾಡಬೇಕಾಗುತ್ತದೆ ಸೋ ಅದರಲ್ಲಿ ನಾನು ಏನು ಹೇಳ್ತಾ ಹೋದ್ನಲ್ಲ ಅವೆಲ್ಲೋ ಬಹಳ ಮಹತ್ವದ್ದು ಇನ್ನು ನಾವು ಇವುಗಳಲ್ಲಿ ಪುರಾಣಗಳ ಬಗ್ಗೆ ಅಧ್ಯಯನವನ್ನು ಮಾಡ್ತೀವಿ ಆ ಪುರಾಣಗಳು ಅಂತ ಬಂದಾಗ ನೆನಪಿರಲಿ ಬಹಳ ವೆರಿ ಇಂಪಾರ್ಟೆಂಟ್ ಬರ್ಕೊಳ್ರಿ ಬರ್ಕೊಂಡು ಬಿಡ್ರಿ ಪುರಾಣಗಳು ಇಲ್ಲೇ ಒಂದು ಮೂರು ಇಂಪಾರ್ಟೆಂಟ್ ಆಗ್ತವೆ ಒಂದನೆಯದ್ದು ವೆರಿ ಇಂಪಾರ್ಟೆಂಟ್ ಏನು ಅಂದರೆ ನಾರದ ಎರಡು ಮನುಸ್ಮೃತಿ ಅಂತ ಏನು ಹೇಳ್ತೀವಲ್ಲ ಮೂರು ಯಾಜ್ಞವಲ್ಕ್ಯ ಮೂರು ಯಾಜ್ಞವಲ್ಕ್ಯ ಇವು ವೆರಿ ಇಂಪಾರ್ಟೆಂಟ್ ಏನ್ರಿ ಅವು ಪುರಾಣಗಳು ಅಂತ ಬರ್ತವೆ ಎಲ್ಲಿ ಯಾ ಸಂ ನೋಡ್ರಿ ವೇದಗಳ ಕಾಲದ ಬಗ್ಗೆ ಹೇಳಿಕತ್ತೀನಿ ನಾನು ವೇದಗಳ ಕಾಲದ ಬಗ್ಗೆ ಹೇಳಿಕ ಅಲ್ಲೇ ರಚನೆ ಆಗಿರ್ತಕ್ಕಂಥದ್ದು ರಾಮಾಯಣ ಮಹಾಭಾರತ ಹಾಗೆ ಇಲ್ಲೇನು ಬರೀಲಿಕ್ಕತ್ತೀವಲ್ಲ ಈ ವಿಷಯಗಳು ಪುರಾಣಗಳಂತ ಬಂದಾಗ ನಾರದ ಮನುಸ್ಮೃತಿ ಯಾಜ್ಞವಲ್ಕಿ ಅಂತಕ್ಕಂತಹ ಮೂರು ಮಹಾನ್ ಋಷಿಮುನಿಗಳಿಂದ ರಚನೆ ಆಗಿರ್ತಕ್ಕಂತಹ ಪುರಾಣಗಳಿವೆ ಹಾಗೆ ಇಲ್ಲಿ ಮದುವೆಯ ಬಗ್ಗೆ ಹೇಳ್ತಾ ಇದ್ದೆ ಎಷ್ಟು ಪ್ರಕಾರದ ಮದುವೆಗಳು ಎಂಟು ಪ್ರಕಾರದ ಮದುವೆಗಳು ಎಂಟು ಪ್ರಕಾರದ ಮದುವೆಗಳು ಸೊ ಹಾಗಾದರೆ ಇಲ್ಲಿ ಒಂದನೆಯದ್ದು ದೈವ ಒಂದನೇದ್ದು ಯಾವುದ್ರಿ ದೈವ ಸೊ ಇಲ್ಲಿ ಸುಮಾರು ಎಂಟು ಅರ್ಸ ಅಂತ ಬರ್ತದೆ ಅದರ ಜೊತೆಗೆ ಬ್ರಹ್ಮ ಅಂತ ಬರ್ತದೆ ಸೊ ಅದರ ಜೊತೆಗೆ ಒಂದೊಂದಾಗಿ ಹೇಳ್ತೀನಿ ನೋಡ್ರಿ ಬ್ರಹ್ಮ ಅರ್ಷ ಈ ದೈವ ಬ್ರಹ್ಮ ಅಪ್ಪ ಅಂತಂದರೆ ಅತ್ಯಂತ ವೈಭವದಿಂದ ನಡೀತಕ್ಕಂಥದ್ದು ಭಾಳ ವೈಭವಿ ಅದೇನು ನೋಡ್ತೀವಿ ಅಲ್ಲ ನಾವು ಪ್ರಸ್ತುತ ಸಾಕಷ್ಟು ನೋಡಿರ್ತೀವಿ ಒಂದೊಂದು ಕಲ್ಯಾಣ ಮಂಟಪಕ್ಕೆ 3 ಲಕ್ಷ ಕೊಡ್ಬೇಕು ಬಾಡಿಗೆ ಅವ್ರು ದೊಡ್ಡವರು ಪಾಪ ಬಡವರಿದ್ರಂದ್ರೆ ಅದ 3 ಲಕ್ಷದೊಳಗೆ ಬಾಂಡ್ಯ ಸಾಮಾನ ಖರೀದಿ ಮಾಡಿ ಒಂದು ಮನೆ ಕಟ್ಟಿ ಕ್ಯಾಸ ಮದುವೆ ಆಗ್ತಾರೆ ಸೊ ಇದು ಅವಾಗಿನ ಕಾಲಾಗಿದ್ದಂತಹ ವೈಭವೀಕರಣವಾಗಿರ್ತಕ್ಕಂತಹ ಮದುವೆಗಳನ್ನು ಮಾಡ್ತಕ್ಕಂಥದ್ದು ಬ್ರಹ್ಮ ಅನ್ನೋ ಒಂದು ವಿವಾಹದ ಪ್ರಕಾರ ಇನ್ನು ದೈವ ಅಂತಂದ್ರೆ ಇದು ಯಾರು ಯಾಜ್ಞಿಕರಿದ್ರು ನೋಡ್ರಿ ಯಾಜ್ಞಿಕರಂದ್ರೆ ಗೊತ್ತಾಗ್ತದೆ ನಿಮ್ಗೆ ಅಲ್ಲೇನು ಪುರೋಹಿತರಂತ ಬರ್ತಿದ್ರಲ್ಲ ಅವ್ರ ನಡುವೆ ಆಗ್ತಕ್ಕಂಥ ಮದುವೆ ಇನ್ನು ಅರ್ಸ ಅಂತಂದ್ರೆ ಭಾಳ ಇಂಪಾರ್ಟೆಂಟ್ ನೋಡ್ರಿ ಅಂದಿಗೂ ಮಹತ್ವ ಇಂದಿಗೂ ಮಹತ್ವ ಒಂದು ಜೊತೆ ಹಸುಗಳನ್ನು ಅಥವಾ ಗೋವುಗಳನ್ನು ದಾನವಾಗಿ ಕೊಡಬೇಕು ಯಾರು ಕೊಡಬೇಕು ಯಾರಿಗೆ ಕೊಡಬೇಕು ಅರ್ಸ ನೋಡ್ರಿ ಎಕ್ಸಾಮಿಗೆ ಬಂದದ ಒಂದು ಜೊತೆ ಹಸುಗಳನ್ನು ಅಥವಾ ಗೋವನ್ನು ಕೊಡಬೇಕು ಯಾರು ಕೊಡಬೇಕು ಯಾರಿಗೆ ಕೊಡಬೇಕು ಗಂಡು ಅವನ ಕುಟುಂಬ ಇಟ್ ಮೀನ್ಸ್ ಗಂಡು ಕುಟುಂಬ ಅಥವಾ ಗಂಡು ಯಾವ ಕಡೆಗೆ ಇರ್ತದಲ್ಲ ಅವರು ಹೆಣ್ಣಿಗೆ ಕನ್ಯೆಯಲ್ಲಿರ್ತದಲ್ಲ ಆ ಕನ್ಯಾಮಣಿಯ ಮನೆಗೆ ಎಷ್ಟು ಜೊತೆ ಅಂದ್ರೆ ಒಂದು ಜೊತೆ ಹಸುಗಳನ್ನು ಕೊಡಬೇಕು ವಧುದಕ್ಷಿಣೆ ಕೊಟ್ಟಂಗಾಯ್ತಲ್ಲ ಈ ಸದ್ಯಕ್ಕಿರೋದು ವರದಕ್ಷಿಣೆ ಅಂದರೆ ಇಲ್ಲಿ
ಗೋವು ಅಗಣ್ಯವಾಗಿರ್ತಕ್ಕಂಥದ್ದು. ಗೋಗ್ರ ಅಂತ ನೋಡಿದ್ದೀವಲ್ಲ ಹಿಂದೆ ಪ್ರಾರಂಭದಲ್ಲೇ ನೋಡಿದ್ದೀವಿ, ಬಂದು ತಿತ್ತಿದ್ರು ಹಿಂಗೆ ಅತಿಥಿಗಳು ಅಂತೇಳಿ ಎಸ್ ಆ ಕಾನ್ಸೆಪ್ಟ್ ನೆನಪಿರಲಿ. ಗೋವನ್ನು ಪೂಜನೀಯ ಭಾವದಿಂದ ಪೂಜಿಸ್ತಿದ್ರು. ಒಂದು ಮನೆ ಹೆಣ್ಣನ್ನು ಅಥವಾ ಕನ್ಯೆಯನ್ನು ನಾವು ಪಡಿಬೇಕು ಅಂತಂದ್ರೆ ಅರ್ಸ ಅನ್ನೋ ಒಂದು ಮದುವೆ ವಿವಾಹದ ಪ್ರಕಾರ ಇತ್ತು. ಅದರ ಪ್ರಕಾರ ಏನು ಮಾಡಬೇಕು ಅಂತಂದ್ರೆ ಒಂದು ಜೊತೆ ಹಸುಗಳನ್ನು ಅವ್ರ ಮನೆಗೆ ಬಳುಲಿ ಅಂತಾರೆ. ಅದಕ್ಕೆ ಏನಂತಾರೆ ಗ್ರಾಮೀಣ ಭಾಷೆಯೊಳಗೆ ಬಳುಲಿ ಹೊಡೆದು ಅಂತಾರೆ. ಹಂಗತಿ ಹೊಡೆದ ಕ್ಯಾಶ್ ಏನು ಮಾಡೋದಂತಂದ್ರೆ ಆ ಮನೆಯ ಕನ್ಯೆಯನ್ನು ಮದುವೆ ಆಗ್ತಕ್ಕಂಥದ್ದು. ಸೊ ಇನ್ನು ಹಾಗೆ ವೆರಿ ಇಂಪಾರ್ಟೆಂಟ್ ಮತ್ತೊಂದು ಗಂಧರ್ವ. ಸಾಕಷ್ಟು ವಿದ್ಯಾರ್ಥಿ ಮಿತ್ರರಿಗೆ ಗೊತ್ತಿರ್ತದೆ ಗಂಧರ್ವ. ಪ್ರೇಮ ವಿವಾಹ, ಪ್ರೇಮ ವಿವಾಹ ತಿಳಿಸ್ಕೊಡ್ತಕ್ಕಂಥದ್ದು. ವಿವಾಹದ ಪ್ರಕಾರಗಳಲ್ಲಿ ದೈವ ಅರ್ಷ ಬ್ರಹ್ಮ ಮತ್ತು ಗಂಧರ್ವ ಏನನ್ನು ಹೇಳ್ತದೆ, ಪ್ರೇಮ ವಿವಾಹದ ಬಗ್ಗೆ ಹೇಳ್ತದೆ. ಇನ್ನು ಪ್ರಜಾಪತ್ಯ ಅಂತ ಬರ್ತದೆ. ಯಾವ ಪತ್ಯ ರೀ, ಯಾವ ಪತ್ಯ? ಪ್ರಜಾಪತ್ಯ ಅಂತ ಬರ್ತದೆ. ಈ ಪ್ರಜಾಪತ್ಯ ತಿಳಿಸ್ಕೊಡ್ತದೆ. ಬಹಳ ಈಸಿ ಏನಂತಂದರೆ ಸ್ತ್ರೀ ಪುರುಷರಿಬ್ಬರು, ಸ್ತ್ರೀ ಪುರುಷರಿಬ್ಬರು, ಸ್ತ್ರೀ ಪುರುಷರಿಬ್ಬರು ಸೇರಿ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಿದಂತೆ. ನೋಡ್ರಿ ಮಿತ್ರರೇ, ಈ ಐದು ಇಂಪಾರ್ಟೆಂಟ್. ಇನ್ನು ಅನುಲೋಮ ಪ್ರತಿಲೋಮ ಅಂತ ಬರ್ತದೆ, ರಾಕ್ಷಸ ಅಂತ ಬರ್ತದೆ. ಇಲ್ಲೇ ಅವುಗಳನ್ನು ಬಿಟ್ಟು ಇವಕ್ಕೆ ಯಾಕೆ ಹೆಚ್ಚು ಮಹತ್ವ ಕೊಡ್ಲಿಕ್ಕತ್ತೀನಿ ಅಂತಂದ್ರೆ, ಇಲ್ಲಿ ನೋಡ್ರಿ ಪ್ರಜಾಪತಿ ಹೇಳ್ತದೆ ಸ್ತ್ರೀ ಪುರುಷರಿಬ್ಬರೂ ಸೇರಿ ಮಾಡ್ತಕ್ಕಂಥ ಒಂದು ಒಳ್ಳೆಯ ಕಾರ್ಯ ಅಂತ. ಹಾಗೆ ಗಂಧರ್ವ ಹೇಳ್ತದೆ ಪ್ರೇಮ ವಿವಾಹ. ಸಾಕಷ್ಟು ಚಲನಚಿತ್ರಗಳಲ್ಲಿ ನೋಡಿರ್ತೀರಿ, ಸ್ವಯಂವರವನ್ನು ನೋಡಿರ್ತೀರಿ, ಗಂಧರ್ವ ಮದುವೆಯನ್ನು ನೋಡಿರಲ್ಲ ಕಡಿಮೆ. ಓಕೆ ಎಸ್. ಹಾಗೆ ಇನ್ನು ಇಲ್ಲಿ ಹೇಳಿದಿನಲ್ಲ ನಾನು ರಾಕ್ಷಸ ಅಂತೇಳಿ, ರಾಕ್ಷಸ ಬರ್ತಾನ್ರಿ ಅಲ್ಲ. ಸೊ ರಾಕ್ಷಸ ಅಂತ ಬರ್ತದೆ, ಪೈಶಾಚಿಕ ಅಂತ ಬರ್ತದೆ. ಇವ ರಾಕ್ಷಸ ಅದೇನಿಲ್ಲ, ಕಿಡ್ನ್ಯಾಪ್ ಮಾಡ್ಕೊಸ್ ಲಗ್ನ ಆಗಿಬಿಡ್ತಾನೆ. ಕಿಡ್ನ್ಯಾಪ್ ಮಾಡಿ ಮೀನ್ಸ್ ಅಪಹರಿಸಿ. ಇನ್ನು ಪೈಶಾಚಿಕ ಏನು ಮಾಡ್ತಾನೆ, ಅತ್ಯಾಚಾರ ಮಾಡ್ತಾನೆ. ಅವ ಏನು ಮಾಡ್ತಾನೆ, ಅತ್ಯಾಚಾರ ಮಾಡ್ತಾನೆ. ಊರನ್ನು ಮಂದಿ ಹಿಡಿದಕ್ಕೆ ಜಡ್ತಾ ಜಡದ ಮದುವೆ ಮಾಡ್ತಾರೆ. ಇನ್ನು ಇದೇ ನೋಡ್ರಿ ವೆರಿ ಇಂಪಾರ್ಟೆಂಟ್, ಎಕ್ಸಾಮಿಗೆ ಕೇಳಿರೋದು ಅನುಲೋಮ ಮತ್ತು ಪ್ರತಿಲೋಮ. ಅನುಲೋಮ ಮತ್ತು ಪ್ರತಿಲೋಮ ಅಂತೇಳಿ ಭಾಳ ಇಂಪಾರ್ಟೆಂಟ್, ಭಾಳ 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 ಇಂಪಾರ್ಟೆಂಟ್. ಏನು ಅನುಲೋಮ ವಿವಾಹ ಇಲ್ಲಿ ನೋಡ್ರಿ, ಉಚ್ಚವರ್ಣದ ಪುರುಷ ಆ ಪಾಯಿಂಟ್ ಇರಲಿ, ಉಚ್ಚ ವರ್ಣದ ಪುರುಷ ಕೆಳವರ್ಣ ಸ್ತ್ರೀಯನ್ನ ಅಥವಾ ಮಹಿಳೆಯನ್ನ ವಿವಾಹವಾಗುವುದು, ವಿವಾಹವಾಗುವುದು ನೋಡ್ರಿ ಅನುಲೋಮ ಇಂಪಾರ್ಟೆಂಟ್ ಅಂತ ಹೇಳಿ ನಾನು ನಿಮ್ಗೆ. ಅನುಲೋಮ ಯಾಕೆ ಇಂಪಾರ್ಟೆಂಟು ಅಂತಂದ್ರೆ ಇಲ್ಲಿ ವಿಷಯ ಜಾಸ್ತಿ ಅದ, ಭಾಳ ಅಡಿಗೆ ಅದ. ಏನು ಪುಸ್ತಕಂಟ್ಲೆ ವಿಷಯ ಅದ ಅಲ್ರಿ, ಪದ ಮತ್ತು ಅಲ್ಲಿರೋದು ನೋಡ್ರಿ ಹೆಂಗದೆ. ಅನುಲೋಮ ಉಚ್ಚವರ್ಣದ ಅಂದ್ರೆ ವರ್ಣಗಳ ಬಗ್ಗೆ ಇದೆ ಅಂತ ಹೇಳಿದೀವಲ್ಲ ನಾವು ರೀ, ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಶೂದ್ರ ಅಂತ ಹೇಳಿದ್ದೀವಲ್ಲ, ಅದನ್ನ ಹೇಳತ್ತೇನ ಇಲ್ಲೇ. ಉಚ್ಚವರ್ಣದ ಪುರುಷ ಕೆಳವರ್ಗದ ಸ್ತ್ರೀಯನ್ನ ವಿವಾಹವಾಗುವುದು. ಇನ್ನ ಪ್ರತಿಲೋಮ ಅದ್ರ ವಿರುದ್ಧ ಅಂದಂಗ, ಪ್ರತಿಲೋಮ ವಿರುದ್ಧ ಆಗ್ಬೇಕಲ್ಲ. ಹೆಂಗ್ ವಿರುದ್ಧ ಆಗ್ಬೇಕು, ಇದು ಉಲ್ಟಾ ಆಗ್ಬೇಕು. ಉಚ್ಚ ವರ್ಣದ ಸ್ತ್ರೀ ಅಥವಾ ಮಹಿಳೆ, ಉಚ್ಚವರ್ಣದ ಮಹಿಳೆ ಅಥವಾ ಸ್ತ್ರೀ ಕೆಳವರ್ಣದ ವರ್ಗ ಅಂತಾನು ಕರೀತಾರೆ, ಕೆಳವರ್ಣದ ಉಚ್ಚವರ್ಣದ ಮಹಿಳೆ ಕೆಳವರ್ಣದ ಪುರುಷನೊಂದಿಗೆ ವಿವಾಹ, ಪುರುಷನೊಂದಿಗೆ ವಿವಾಹ. ಸೊ ಇನ್ನು ನಮಗೆ ಧರ್ಮ ಕಾಮ ಮೋಕ್ಷ ಅವೆಲ್ಲ ಅದಾವ ನೋಡೋಣಂತ ಸಮಯ ಆಗಿದೆ ಇರಲಿ. ಸೊ ಒನ್ಸ್ ಅಗೈನ್ ಮಿತ್ರರೇ, ಅನುಲೋಮ ಪ್ರತಿಲೋಮ ಅನ್ನೋದು ಇವೆರಡು ಇಂಪಾರ್ಟೆಂಟ್, ಇವುಗಳನ್ನು ಬರೆದಿರಿ ಅಂತ ಅಂದ್ಕೊಳ್ತೀನಿ. ಅನುಲೋಮ ಅಂದ್ರೆ ಉಚ್ಚವರ್ಣದ ಅಥವಾ ಉಚ್ಚ ವರ್ಗದ ಪುರುಷ ಕೆಳವರ್ಗದ ಸ್ತ್ರೀಯನ್ನು ವಿವಾಹವಾಗುವುದು, ಪ್ರತಿಲೋಮ ಅಂತಂದ್ರೆ ಅದು ವಿರುದ್ಧ, ಉಚ್ಚ ವರ್ಣದ ಮಹಿಳೆ ಕೆಳವರ್ಗದ ಪುರುಷನನ್ನು ಮದುವೆ ಆಗ್ತಕ್ಕಂಥದ್ದು. ಸೊ ಹೀಗೆ ವಿವಾಹದ ಪ್ರಕಾರಗಳಿವೆ. ಸೊ ಒಂದು ಕಡೆ ಭಾಳ ಇಂಪಾರ್ಟೆಂಟ್ ಇವೆಲ್ಲ ಬರ್ದಿರಿ ಅಂತ ಅಂದ್ಕೊಳ್ತೀನಿ.
ಮಿತ್ರರೆ, ನಮ್ಮ ಈ ಸಂತೋಷ್ ಎಲ್ಲಾರ್ಟ್ ಫೌಂಡೇಶನ್ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಾ ಇದೆ. ಅದರಲ್ಲೂ ಫೆಬ್ರವರಿ 27ನೇ ತಾರೀಕಿಗೆ ಸಂತೋಷ್ ಲಾಡ್ ಮಾಜಿ ಸಚಿವರು, ಸೊ ಇವರ ಹುಟ್ಟುಹಬ್ಬದ ಪ್ರಯುಕ್ತ ಲಕ್ಷ ವೃಕ್ಷಗಳನ್ನು ನೆಡ್ತಕ್ಕಂತಹ ಒಂದು ಮಹತ್ ಕಾರ್ಯವನ್ನು ಮಾಡಲಿಕ್ಕೆ ನಾವು ಕೈ ಹಾಕಿದ್ದೇವೆ. ಅದ್ರ ನೀವು ಕೈಗೂಡಿಸ್ತೀರ ಅಂತ ಅಂದ್ಕೊಳ್ತೀವಿ. ನೀವು 1 ರೂಪಾಯಿಯನ್ನು ಕೊಡಬೇಕಂತ ಏನಿತ್ತಲ್ಲ ಕಾನ್ಸೆಪ್ಟ್, ಅದರ ಬದಲಾಗಿ ಫೆಬ್ರವರಿ 27ನೇ ತಾರೀಕಿನ ದಿನ ಒಂದು ಸಸ್ಯವನ್ನು ನೆಟ್ಟು ನಿಮ್ಮದೇ ಆಗಿರ್ತಕ್ಕಂಥ ಸೆಲ್ಫಿ ಫೋಟೋ ಆಗಿರಲಿ ವಿಡಿಯೋ ಆಗಿರಲಿ ಅದನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ಬಿಡಬೇಕು. ನಿಮಗೆ ನಮ್ಮ ಫೌಂಡೇಶನ್ ಬೆಸ್ಟ್ ಕಾರ್ಯ ಮಾಡತತಿ ಅಂತ ಕಾನ್ಫಿಡೆಂಟ್ ಅದ, ಸೊ ಆ ವಿಶ್ವಾಸದಿಂದ ಅದಕ್ಕೆ ನಮ್ಮ ಸಂತೋಷ್ ಲ್ಯಾಡ್ ಆ್ಯಪಿಗೆ ಅದನ್ನು ಅಟ್ಯಾಚ್ ಮಾಡಿಬಿಟ್ಟಿದೆ ಅಂತಂದ್ರೆ ಬೆಸ್ಟ್ ಕಾರ್ಯ ಆಗ್ತದೆ. ಸೊ ಅದಕ್ಕೆ ಫೆಬ್ರವರಿ 27ನೇ ತಾರೀಕು ಲಕ್ಷ ವೃಕ್ಷಗಳನ್ನು ನೆಡುವ ಕಾರ್ಯದಲ್ಲಿ ನೀವು ಭಾಗಿಯಾಗ್ತೀರ. ಅದು ಉದ್ದೇಶ ಏನಂದರೆ ಸಂತೋಷ್ ಲಾಡ್ ಫೌಂಡೇಶನ್ ಇವರು ಈ ಸದ್ಯದ ಅಗಾಧ ಶಿಕ್ಷಣ ಪ್ರೇಮಿಗಳು, ಅದಕ್ಕೆ ನೀವು ಆ ಕಾರ್ಯವನ್ನು ಮಾಡ್ತೀರಿ ಅಂತ ಅಂದ್ಕೊಳ್ತೀನಿ. ಸೊ ಸಮಯ ಆಗಿದೆ. ಸೊ ನಾಳೆ ಮತ್ತೆ ಏನು ಮಾಡ್ತೀನಿ ಅಂದರೆ ಇವುಗಳ ಬಗ್ಗೆ ನಾ ಹೇಳ್ತಾ ಹೇಳ್ತಾ ಮತ್ತೆ ಮುಂದಿನ ವಿಷಯಕ್ಕೆ ಹೆಜ್ಜೆ ಇಡೋಣ. ನಾಳೆಯ ದಿನ ವೆರಿ ಇಂಪಾರ್ಟೆಂಟ್, ಹೊಸ ಮತಗಳ ಉದಯ ಆಗ್ತದೆ. ಅದಕ್ಕೆ ವಿದ್ಯಾರ್ಥಿ ಮಿತ್ರರೇ, ನಿಮ್ಮ ಪ್ರೀತಿ ಸದಾ ಹೀಗೆ ಇರಲಿ ನಮ್ಮೊಂದಿಗೆ. ನಾನು ನಿಮ್ಮ ಮಹಾಂತೇಶ್, ನಮಸ್ಕಾರ ಮಿತ್ರರೇ, ನಮಸ್ಕಾರ.